गुड मॉर्निंग एवरीवन, मायसेल्फ शशि कुमार डीडी. वी आर डिस्कसिंग अबाउट ए जेईई एंड केसीईटी क्वेश्चंस ऑन दिस टुडे क्लासेस. सो फर्स्ट वन, यस, इन द टॉपिक मैट्रिसेस. मैट्रिसेस चैप्टर ಬರುವಂತಹ केसीईटी क्वेश्चंस ಗಳು ಯಾತರ ಬರುತ್ತೆ, ಹಾಗೆ जेईई क्वेश्चन यहाँ बर्ता होते हैं ना डिस्कस मोदन. फर्स्ट क्वेश्चन नोड़ इफ ए एंड बी आर स्क्वायर मैट्रिसेस, इफ ए एंड बी आर स्क्वायर मैट्रिसेस ऑफ द सेम ऑर्डर, देन ए प्लस बी इंटू ए माइनस बी इज इक्वल टू. यस, क्वेश्चन केल्ता है ए एंड बी आर स्क्वायर मैट्रिसेस ऑफ द सेम ऑर्डर, देन ए प्लस बी इंटू ए माइनस बी इज इक्वल टू ना प्रूव में ऑप्शन ऑप्शन ए ए स्क्वायर माइनस बी स्क्वायर, ऑप्शन बी ए स्क्वायर माइनस ए बी माइनस बी ए बी स्क्वायर, ए स्क्वायर माइनस बी स्क्वायर प्लस बी ए माइनस ए बी, ऑप्शन बी ए स्क्वायर माइनस बी ए प्लस बी स्क्वायर प्लस ए बी. हागाद्रे क्वेश्चन नमगे केळ्ता इरोदु अंद्रे ए प्लस बी इंटू ए माइनस बी ईक्वल्स टू ई नाल्कु ऑप्शन्स अल्ली यावदागुत्ते अन्नोदु नावु चेक माड्ता होगबेकु. क्वेश्चन मेंशन एंड बी आर स्क्वायर मैट्रिसेस, ए एंड बी आर स्क्वायर मैट्रिसेस इट शुड बी एम क्रॉस एम आगिरबहुदु और एन क्रॉस एन आगिरबहुदु और टू क्रॉस टू और थ्री क्रॉस थ्री. यस, इल्ली ए प्लस बी अगेन एडिशन ऑफ टू मैट्रिसेस कंडीशन ऑर्डर सेम इरबेकु, हागे करेस्पॉन्डिंग एलिमेंट्स ऑफ ए मैट्रिसेस ए इज एडेड विद करेस्पॉन्डिंग एलिमेंट्स ऑफ द मैट्रिसेस बी. ए मत्ते बी मैट्रिसेस अल्ली इरुवंत ए वन वन जोतेगे बी वन वन ऐड माड्ता होगता इद्वि, हागे ए वन टू जोतेगे बी वन टू ऐड माड्ता होगबेकु. हागाद्रे इल्लि केळ्ता इरुवंत क्वेश्चन्स इष्टे एडिशन्स माड्बेकाद्रे नमगे ऑर्डर सेम आगिरबेकु होदल्वा. हागाद्रे ए मत्ते बी अन्नोदु स्क्वायर मैट्रिसेस आगिदे अंतल्ल, ए प्लस बी सैटिसफाइड आगता है बोथ आर द सेम मैट्रिक्स बोथ आर द सेम ऑर्डर अथवा ए माइनस बी नू कूड अष्टे सैटिसफाइड आगता है, ए मत्ते बी मैट्रिक्स ना ऑर्डर कूड़ा सेम आगता होगुत्ते. हागाद्रे इल्ली अवरु केळ्ता इरोदु अष्टे ए प्लस बी मत्ते ए माइनस बी एरडू सेम ऑर्डर आगता है, बट क्वेश्चन केळ्ता इरोदु ए प्लस बी इंटू ए माइनस बी अगेन प्रॉपर्टी सैटिसफाइड आगता होते एडिशन मत सब्सट्रैक्शन कंडीशन गुतु सैटिसफाइड आता है, बट मल्टिप्लिकेशन नमु कंडीशन ऐन नंबर आफ् कॉलम्स इन द फर्स्ट मैट्रिक्स इज इक्वल्स टू नंबर आफ् कॉलम्स इन द सेकंड मैट्रिक्स होदल्वा. ए प्लस बी नंबर आफ् कॉलम्स ए माइनस बी नंबर आफ् रोज ईक्वल नमेंगे प्रॉडक्ट आफ् द टू मैट्रिसेस एक्सिस्ट आगता होते हैं. ए प्लस बी इंटू ए माइनस बी सैटिसफाइड आगता है, एरू मैट्रिसेस स्क्वायर मैट्रिसेस इलू कूड़ा नमेंगे सेम आर्डर बर्ता होते, ए माइनस बी नू कूड़ा नमेंगे सेम आर्डर बर्ता होते, प्रोडक्ट ऑफ द टू मैट्रिसेस एक्सिस्ट आगता होते होदल्वा. प्रोडक्ट ऑफ द टू मैट्रिसेस एक्सिस्ट आगता है, ए इंटू ए माइनस बी प्लस बी इंटू ए माइनस बी अंत इंटू ए नेक्स्ट मल्टिप्लिकेशन माइनस ए बी प्लस बी माइनस प्लस बी स्क्वायर सॉरी माइनस बी स्क्वायर आगता होगा. ऑप्शन ए स्क्वायर माइनस ए बी प्लस बी ए माइनस बी स्क्वायर ऑप्शन ऑप्शन सी इज द करेक्ट ऑप्शन आगता होता गोदायतल. फर्स्ट क्वेश्चन ए एंड बी आर आर द स्क्वायर मैट्रिसेस ऑफ द सेम ऑर्डर, देन ए प्लस बी टू ए माइनस बी इज ऑप्शन सी ए स्क्वायर माइनस बी स्क्वायर प्लस बी ए माइनस ए बी. सॉल्व ಮಾಡ್ಕೊಂಡಾಗ ನಮಗೆ ಈ ಆನ್ಸರ್ ಸಿಗ್ತಾ ಇದೆ. ಹಾಗೆ ನೆಕ್ಸ್ಟ್ ಕ್ವೆಶ್ಚನ್ ನೋಡ್ತಾ ಹೋಗೋದಾದ್ರೆ ಇಫ್ ದ ಮ್ಯಾಟ್ರಿಕ್ಸ್ ಎ ಇಸ್ ಈಕ್ವಲ್ಸ್ ಟು 2 ಮೈನಸ್ 1 3 ಮೈನಸ್ 4 5 1 ಅಂಡ್ ಮ್ಯಾಟ್ರಿಕ್ಸ್ ಬಿ ಇಸ್ ಈಕ್ವಲ್ಸ್ ಟು 2 3 4 minus 2 1 5 then options not over, only AB is defined, only BA is defined, only BAB and BA are both defined and AB BA AB and BA both are not defined. options ಕೇಳ್ತಾ ಇದ್ದಾರೆ, matrix A ಕೊಡ್ತಾ ಇದ್ದಾನೆ, ಹಾಗೆ matrix B ನ ಕೊಡ್ತಾ ಇದ್ದಾನೆ.
मैट्रिक्स से नमगे ऑर्डर आपका होता है मैट्रिक्स के ना ऑर्डर ना होता है ए इज इक्वल्स टू 3 क्रॉस 2 ऑर्डर ಹೌದಲ್ವಾ मैट्रिक्स के ना ऑर्डर ना ಅಂದ್ರೆ 3 क्रॉस 2 ಆಗ್ತಾ ಇದೆ ಹಾಗೆ मैट्रिक्स ಬಿನ ಆರ್ಡರ್ ಆಗ್ತಾ ಇದೆ 2 क्रॉस 3 ಹಾಗಾದ್ರೆ ಫಸ್ಟ್ ಆಪ್ಷನ್ ಚೆಕ್ ಮಾಡ್ತಾ ಹೋಗೋಣ ಓನ್ಲಿ ಎ ಬಿ ಇಸ್ ಡಿಫೈನ್ಡ್ ಪ್ರಾಡಕ್ಟ್ ಆಫ್ ಟು ಮ್ಯಾಟ್ರಿಸಸ್ ಆಗಬೇಕು ಅಂದ್ರೆ ಕಂಡೀಷನ್ಸ್ ಏನ ಆಗಬೇಕಾಗಿತ್ತು ನಂಬರ್ ಆಫ್ ಕಾಲಮ್ಸ್ ಇನ್ ದ ಸೆಟ್ ಎ ಇನ್ ದ ಮ್ಯಾಟ್ರಿಕ್ಸ್ ಎ is equals to the number of rows in the matrix B. ಹೌದಲ್ವ ಹಾಗಾದ್ರೆ ಎ ಬಿ ಡಿಫೈನ್ಡ್ ಆಗ್ತಾ ಹೋಗುತ್ತೆ ಎ ಬಿ ಎಕ್ಸಿಸ್ಟ್ ಆಗ್ತಾ ಹೋಗುತ್ತೆ ಹಾಗೆ ಬಿ ಎ ಚೆಕ್ ಮಾಡ್ಕೋಬೇಕಾದ್ರೆ ಅಗೇನ್ ಬಿ ಎ ಚೆಕ್ ಮಾಡಬೇಕಾದ್ರೆ ಏನಾಗ್ತಾ ಹೋಗುತ್ತೆ ನಂಬರ್ ಆಫ್ ಕಾಲಮ್ಸ್ ಇನ್ ದ ಸೆಕೆಂಡ್ ಮ್ಯಾಟ್ರಿಕ್ಸ್ ಬಿ ಇಸ್ ಈಕ್ವಲ್ಸ್ ಟು ದ ನಂಬರ್ ಆಫ್ ರೋಸ್ ಇನ್ ದ ಮ್ಯಾಟ್ರಿಕ್ಸ್ ಎ ಹೌದಲ್ವಾ ಹಾಗಾಗಿ ಬಿ ಎ ಕೂಡ ಎಕ್ಸಿಸ್ಟ್ ಆಗ್ತಾ ಇದೆ ಬಿ ಎ ನು ಎಕ್ಸಿಸ್ಟ್ ಆಗ್ತಾ ಇದೆ ಅಂತ ಅರ್ಥ ಏನಾಯ್ತು ಎ ಬಿ ನು ಎಕ್ಸಿಸ್ಟ್ ಆಗ್ತಾ ಇದೆ ಹಾಗೆ ಬಿ ಎ ನು ಎಕ್ಸಿಸ್ಟ್ ಆಗ್ತಾ ಇದೆ ಅಂದ್ರೆ ಅದರ ಆಪ್ಷನ್ ಆಗುತ್ತಾ ಹೋಗುತ್ತೆ ಎ ಬಿ ಅಂಡ್ ಬಿ ಎ ಬೋತ್ ಡಿಫೈನ್ ಆರ್ ಎ ಬಿ ಅಂಡ್ ಬಿ ಎ ಬೋತ್ ಎಕ್ಸಿಸ್ಟೆಡ್ ಅಂತ ಆಗ್ತಾ ಹೋಗುತ್ತೆ ಅದರ ಆಪ್ಷನ್ ಯಾವುದಾಯ್ತು ಆಪ್ಷನ್ ಸಿ ಇಸ್ ದ ಕರೆಕ್ಟ್ ಆಪ್ಷನ್ ಹಾಗೆ ಥರ್ಡ್ ಕ್ವೆಶ್ಚನ್ಸ್ ಥರ್ಡ್ ಕ್ವೆಶ್ಚನ್ಸ್ ನೋಡ್ತಾ ಹೋಗೋದಾದ್ರೆ ದ ಮ್ಯಾಟ್ರಿಕ್ಸ್ ಎ ಈಕ್ವಲ್ಸ್ ಟು 0 0 5 0 5 0 5 0 0 ಈಸ್ ಎ ಆಪ್ಷನ್ಸ್ ಸ್ಕೇಲಾರ್ ಮ್ಯಾಟ್ರಿಕ್ಸ್ ಡಯಾಗನಲ್ ಮ್ಯಾಟ್ರಿಕ್ಸ್ ಯೂನಿಟ್ ಮ್ಯಾಟ್ರಿಕ್ಸ್ ಅಂಡ್ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅಂತ ಇದೆ ಹಾಗಾದ್ರೆ ಆಪ್ಷನ್ಸ್ ನಾಲ್ಕು ಆಪ್ಷನ್ಸ್ ಇದೆ ಸ್ಕೇಲಾರ್ ಮ್ಯಾಟ್ರಿಕ್ಸ್ ಆಗುತ್ತಾ ಡಯಾಗನಲ್ ಮ್ಯಾಟ್ರಿಕ್ಸ್ ಆಗುತ್ತಾ ಯೂನಿಟ್ ಮ್ಯಾಟ್ರಿಕ್ಸ್ ಆಗುತ್ತಾ ಆರ್ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಆಗುತ್ತಾ ಹಾಗಾದ್ರೆ ಡೆಫಿನೇಷನ್ಸ್ ಪ್ರಕಾರ ಆಗೋದಂದ್ರೆ ಮ್ಯಾಟ್ರಿಕ್ಸ್ ಎ ಕೊಡ್ತಾ ಇದ್ದಾನೆ 0 0 5 0 5 0 5 0 0 ಅಂತ ಕೊಡ್ತಾ ಇದ್ದಾನೆ ಹಾಗಾದ್ರೆ ಸ್ಕೇಲಾರ್ ಮ್ಯಾಟ್ರಿಕ್ಸ್ ಅಂದ್ರೆ ಡೆಫಿನೇಷನ್ಸ್ ಏನಂತ ಹೋಗುತ್ತೆ ಆಲ್ ದ ಡಯಾಗನಲ್ ಎಲಿಮೆಂಟ್ಸ್ ಆರ್ ಕಾನ್ಸ್ಟೆಂಟ್ಸ್ ಅದರ್ವೈಸ್ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳಲ್ಲಿ ಏನಾಗ್ತಾ ಹೋಗುತ್ತೆ ಜೀರೋ ಆಗ್ತಾ ಹೋಗುತ್ತೆ ಬಟ್ ಇಲ್ಲಿ ಕೊಟ್ಟಿರೋಂತ ಎಲಿಮೆಂಟ್ಸ್ ಗಳೇನು ಡಯಾಗನಲ್ ಎಲಿಮೆಂಟ್ಸ್ ಗಳು ಯಾವ್ದು 0 5 0 0 5 0 ಇಸ್ ಎ ಡಯಾಗನಲ್ ಎಲಿಮೆಂಟ್ಸ್ ಆಗ್ತಾ ಇದೆ ಅಂಡ್ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳು ಏನಾಗಿರ್ಬೇಕು ಇಲ್ಲಿ ನಾನ್ ಜೀರೋ ಆಗಿರ್ಬೇಕು ಸಾರಿ ಜೀರೋಸ್ ಆಗಿರ್ಬೇಕು ಹೌದಲ್ವಾ ಹಾಗಾದ್ರೆ ಇಲ್ಲಿ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳಾದಂತಹ 0 0 5 ಬಟ್ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಇದೆ ಏನಾಗಬೇಕಾಗಿತ್ತು 0 ಆಗಬೇಕಾಗಿತ್ತು ಬಟ್ ಇನ್ನೇನಾಗ್ತಾ ಇದೆ 5 ಆಗ್ತಾ ಇದೆ ಹಾಗಾದ್ರೆ ಇಲ್ಲೂ ಕೂಡ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಒಂದು 5 ಇದೆ ಹಾಗಾಗಿ ಸ್ಕೇಲಾರ್ ಮ್ಯಾಟ್ರಿಕ್ಸ್ ಆಪ್ಷನ್ಸ್ ನ ಸೆಟ್ ಮಾಡೋದಿಕ್ಕೆ ಆಗೋದಿಲ್ಲ ಹಾಗಾದ್ರೆ ಗೋ ಟು ದ ಸೆಕೆಂಡ್ ಆಪ್ಷನ್ ಡಯಾಗನಲ್ ಮ್ಯಾಟ್ರಿಕ್ಸ್ ಡಯಾಗನಲ್ ಮ್ಯಾಟ್ರಿಕ್ಸ್ ಅಂದ್ರೆ ಏನಾಗಬೇಕಾಗಿತ್ತು ಡಯಾಗನಲ್ ಮ್ಯಾಟ್ರಿಕ್ಸ್ ಅಂತಂದ್ರೆ ನಮಗೆ ನಂಬರ್ಸ್ ಗಳು ಡಯಾಗನಲ್ ಪ್ರಿನ್ಸಿಪಲ್ ಡಯಾಗನಲ್ ಎಲಿಮೆಂಟ್ಸ್ ಗಳಾದಂತಹ A11, A22, A33 ಎಲಿಮೆಂಟ್ಸ್ ಗಳು ನಮಗೆ ನ್ಯಾಚುರಲ್ ನಂಬರ್ಸ್ ಅಥವಾ ಯಾವ್ದಾದ್ರು ರಿಯಲ್ ನಂಬರ್ಸ್ ಅಥವಾ ಯಾವ್ದಾದ್ರು ಫಂಕ್ಷನ್ಸ್ ಗಳು ಕಾಮನ್ ಫಂಕ್ಷನ್ಸ್ ಗಳು ಇರ್ತಾ ಇತ್ತು ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳೆಲ್ಲ ನಮಗೆ ಏನಾಗಬೇಕಾಗಿತ್ತು ಜೀರೋ ಆಗಬೇಕಾಗಿತ್ತು ಡಯಾಗನಲ್ ಎಲಿಮೆಂಟ್ಸ್ ಡಯಾಗನಲ್ ಮ್ಯಾಟ್ರಿಕ್ಸ್ ನ ಡೆಫಿನೇಷನ್ಸ್ ಹೇಳೋದಾದ್ರೆ ಏನಾಗ್ತಾ ಇದೆ ಎ ಇಸ್ ಈಕ್ವಲ್ಸ್ ಟು ಮ್ಯಾಟ್ರಿಕ್ಸ್ ಎ ಐ ಜೆ ಎಂ ಕ್ರಾಸ್ ಎನ್ ಎ ಐ ಜೆ ಈಕ್ವಲ್ಸ್ ಟು ಸಮ್ ನ್ಯಾಚುರಲ್ ನಂಬರ್ಸ್ ಆರ್ ಕಾನ್ಸ್ಟೆಂಟ್ ಫಂಕ್ಷನ್ಸ್ ಯಾವ್ದಾದ್ರು ತಗೊಂಡು ಹೋಗ್ಬೋದು ಡಯಾಗನಲ್ ಎಲಿಮೆಂಟ್ಸ್ ಗಳಾದ್ರೆ ಹಾಗೆ 1 2 3 ಸೋ ಆನ್ ಹಾಗಾದ್ರೆ ಯಾವಾಗ ಐ ಜೆ ಇಸ್ ಈಕ್ವಲ್ಸ್ ಟು ಅಂತ ಹೋಗುತ್ತೆ ಐ ಈಕ್ವಲ್ಸ್ ಟು ಜೆ ಆದಾಗ 1 2 3 ಯಾವ್ದಾದ್ರು ರಿಯಲ್ ನಂಬರ್ಸ್ ಗಳನ್ನ ತಗೊಂಡು ಹೋಗ್ಬೋದು ಅಥವಾ ಫಂಕ್ಷನ್ಸ್ ಗಳನ್ನ ತಗೊಂಡು ಹೋಗ್ಬೋದು ಡಯಾಗನಲ್ ಮ್ಯಾಟ್ರಿಕ್ಸ್ ಅಲ್ಲಿ ಹಾಗೆ ಎ ಐ ಜೆ ಬೇರೆ ನಮಗೆ 0 ಅರ್ಥ ಆಗುತ್ತೆ ಯಾವಾಗ ಅಂತಂದ್ರೆ ಐ ನಾಟ್ ಈಕ್ವಲ್ಸ್ ಟು ಜೆ ಆದಾಗ ಐ ನಾಟ್ ಈಕ್ವಲ್ಸ್ ಟು ಜೆ ಆದಾಗ ಅಂತಂದ್ರೆ ಯಾವ್ಯಾವ ಎಲಿಮೆಂಟ್ಸ್ ಗಳು A12 A13 A21 A23 A31 A32 ಐ ಇಸ್ ನಾಟ್ ಈಕ್ವಲ್ಸ್ ಟು ಜೆ 1 ಇಸ್ ನಾಟ್ ಈಕ್ವಲ್ಸ್ ಟು 2 1 ಇಸ್ ನಾಟ್ ಈಕ್ವಲ್ಸ್ ಟು 3 ಆ ಪ್ಲೇಸ್ ಗಳನ್ನೆಲ್ಲ ನಮಗೆ ಏನಾಗಬೇಕಾಗಿತ್ತು ಡಯಾಗನಲ್ ಎಲಿಮೆಂಟ್ಸ್ ಡಯಾಗನಲ್ ಮ್ಯಾಟ್ರಿಕ್ಸ್ ಅಂದಾಗ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳೆಲ್ಲ ನಮಗೆ 0 ಆಗಿರಬೇಕು ಪ್ರಿನ್ಸಿಪಲ್ ಡಯಾಗನಲ್ ಎಲಿಮೆಂಟ್ಸ್ ಗಳಲ್ಲಿ ನಮಗೆ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ಗಳನ್ನು ತಗೊಂಡು ಹೋಗ್ಬೋದು ಹಾಗಾದ್ರೆ ಅಲ್ಲಿ ನಮಗೆ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ಗಳಿದೆಯಾ 0 5 0 ಇದೆ ಕಾನ್ಸ್ಟೆಂಟ್ ಎಲಿಮೆಂಟ್ಸ್ ಗಳಾಗಿರ್ಬೋದು ಬಟ್ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳು ಏನಾಗಿರ್ಬೇಕು ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳು 0 ಆಗಿರ್ಬೇಕು ಸೊ ಹಾಗಾಗಿ ಡಯಾಗನಲ್ ಮ್ಯಾಟ್ರಿಕ್ಸ್ ಕೂಡ ಆಪ್ಷನ್ಸ್ ಅಲ್ಲ ಹಾಗಾದ್ರೆ ಯೂನಿಟ್ ಮ್ಯಾಟ್ರಿಕ್ಸ್ ಅಂದ್ರೆ ಏನಾಗಿರ್ಬೇಕು ಯೂನಿಟ್ ಮ್ಯಾಟ್ರಿಕ್ಸ್ ಅಂತಂದ್ರೆ ನಮಗೆ ಇಲ್ಲಿ ಎಐ ಜೆ ಈಕ್ವಲ್ಸ್ ಟು ವ್ಯಾಲ್ಯೂ ಏನಾಗಬೇಕು ಎಐ ಜೆ ಈಕ್ವಲ್ಸ್ ಟು 1 ವೆನ್ ಐ ಈಕ್ವಲ್ಸ್ ಟು ಜೆ ಆದಾಗ ಹಾಗೆ ಎಐ ಜೆ ವ್ಯಾಲ್ಯೂ ನಮಗೆ 0 ಆಗುತ್ತೆ ಯಾವಾಗ ಅಂತಂದ್ರೆ ಐ ನಾಟ್ ಈಕ್ವಲ್ಸ್ ಟು ಜೆ ಆದಾಗ ನಮಗೆ ವ್ಯಾಲ್ಯೂ 0 ಆಗ್ತಾ ಹೋಗುತ್ತೆ ಹೌದಲ್ವಾ ಹಾಗಾದ್ರೆ ಎಐ ಜೆ ಈಕ್ವಲ್ಸ್ ಟು 1 ಆಗ್ತಿದ್ಯಾ ಐ ಈಕ್ವಲ್ಸ್ ಟು ಜೆ ಅಂದ್ರೆ ಎಲಿಮೆಂಟ್ಸ್ ಯಾವ್ದು ಎ ಒನ್ ಒನ್ ಎ ಒನ್ ಎ ಟು ಟು ಎ ತ್ರೀ ತ್ರೀ
I equals to J are the values to A11, A22, A33. As two values to 111 idya illa hagadre identity matrix artha hogutta illa hagadre yav options artha hogutte option D is the correct option. The square matrix na conditions en artha hogbeku number of rows and number of columns are same agittu antandre then we call that matrix is a square matrix antha karitu hogutte hagadre options yav artha hogutte option D is the correct option artha hogutte godaitalva. नेक्स्ट क्वेश्चन नोड़ता हम नेक्स्ट क्वेश्चन नमें सिमेट्रिक मैट्रिसेस इफ ए एंड बी आर सिमेट्रिक मैट्रिसेस ऑफ द सेम ऑर्डर देन ए बी डैश माइनस बी ए डैश इज ए क्वेश्चन कहता ए बी डैश मते माइनस बी ए डैश इज ए ऑप्शन से ना बोलो स्क्यू सिमेट्रिक मैट्रिक्स आता होगा और नल मैट्रिक्स आता होगा और सिमेट्रिक मैट्रिक्स आता होगा और ननाम्दी आता होगा ना नामी चक मरता होगा हगर गए क्वेश्चन सर पढ़ता रहता है ए एंड बी आर सिमेट्रिक मैट्रिसेस ए एंड बी आर सिमेट्रिक मैट्रिसेस अंदर कंडीशन से ए ट्रांसपोज इज इक्वल टू ए एंड बी ट्रांसपोज इज इक्वल टू बी and we are both of symmetric matrices and a dash is equals to n akta hogute a agutte hage b dash is equals to n akta hogute b akta hogute hagadre kottiruvanta conditions ab dash minus ba dash anadu skew symmetric matrix agutta or null agutta or symmetric agutta or none of these agutta anadu navu illi check martta hogana hagadre muvantada options options kanna check martkonta hogana skew symmetric andre conditions enagirbeku a dash is equals to minus a bantu andre namage skew symmetric matrix ante helthu andre kottiruvanta matrix na transpose madidaga namage negative of that matrix bartha ide andre namage enagutte then we call that a matrix is a skew symmetric matrix anta helta hogbodu hage illi naavu skew symmetric matrix helbeku andre conditions na satisfy madbekagirade adu ab dash minus ba dash anadu skew symmetric agutte annadanna check martta hogbodu hagadre नानी कंसीडर करता हूं t इज इक्वल्स टू ab डैश माइनस ba डैश ಅಂತ ಮಾಡ್ತಾ ಹೋಗೋಣ ab डैश माइनस ba डैश ಅನ್ನು ಕನ್ಸಿಡರ್ ಮಾಡ್ತಾ ಹೋಗೋಣ ಇಸ್ ಈಕ್ವಲ್ಸ್ ಟು t ಅಂತ ಮಾಡ್ತಾ ಹೋಗಬೇಕು ಹಾಗಾದ್ರೆ ಇಲ್ಲಿ skew symmetric ಅನ್ನೋದನ್ನ ಚೆಕ್ ಮಾಡಬೇಕು ಅಂದ್ರೆ ಕಂಡೀಷನ್ಸ್ ಏನಾಗುತ್ತೆ ನಿಮಗೆ p ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ಮೈನಸ್ p ಬಂತು ಅಂದ್ರೆ ಈ ಕಂಡೀಷನ್ಸ್ ಏನಾಗ್ತಾ ಹೋಗುತ್ತೆ ಈ ಮ್ಯಾಟ್ರಿಕ್ಸ್ ಏನಾಗುತ್ತೆ skew symmetric ಮ್ಯಾಟ್ರಿಕ್ಸ್ ಆಗ್ತಾ ಹೋಗುತ್ತೆ ಹಾಗಾದ್ರೆ ಇಲ್ಲಿ b ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ಮೈನಸ್ p ಅಂತ ಅನ್ನೋದನ್ನ ನಾವು ಇವಾಗ ಚೆಕ್ ಮಾಡ್ತಾ ಹೋಗೋಣ ಹಾಗಾದ್ರೆ ab ಡ್ಯಾಶ್ ಮೈನಸ್ ba ಡ್ಯಾಶ್ ಹೋಲ್ ಡ್ಯಾಶ್ ಆರ್ ಹೋಲ್ ಟ್ರಾನ್ಸ್ಪೋಸ್ ಇಂಪ್ಲೈಸ್ ಏನಾಗುತ್ತೆ ab ಡ್ಯಾಶ್ ಮೈನಸ್ ba ಡ್ಯಾಶ್ a ಪ್ಲಸ್ b ಹೋಲ್ ಡ್ಯಾಶ್ ಅಂದ್ರೆ a ಡ್ಯಾಶ್ ಪ್ಲಸ್ b ಡ್ಯಾಶ್ ಆಗ್ತಾ ಹೋಗುತ್ತೆ ಹಾಗೆ ಇನ್ ದ ಸೇಮ್ ವೇ ab ಡ್ಯಾಶ್ ಹೋಲ್ ಡ್ಯಾಶ್ ಮೈನಸ್ ba ಡ್ಯಾಶ್ ಹೋಲ್ ಡ್ಯಾಶ್ ba ಡ್ಯಾಶ್ ಹೋಲ್ ಡ್ಯಾಶ್ ಹಾಗೆ ab ಹೋಲ್ ಡ್ಯಾಶ್ ಇಕ್ವಲ್ ನಮಗೆ ಕಂಡೀಷನ್ಸ್ ಇದೆ ಏನಂತ b ಡ್ಯಾಶ್ ಟು a ಡ್ಯಾಶ್ ಅಂತ ಆಗುತ್ತೆ ಅನ್ನೋದು ನಮಗೆ ಮ್ಯಾಟ್ರಿಸಿಸ್ ಚೆಕ್ ಮಾಡಬೇಕಾದ್ರೆ ನಾವೆಲ್ಲ ನೋಡಿರ್ತೀರಾ ಹಾಗೆ ab ಹೋಲ್ ಟ್ರಾನ್ಸ್ಪೋಸ್ ಆಫ್ ಹೋಲ್ ಟ್ರಾನ್ಸ್ಪೋಸ್ ನ ಏನು ಮಾಡ್ತಾ ಹೋಗಬೇಕಾದ್ರೆ b ಟ್ರಾನ್ಸ್ಪೋಸ್ ಆಫ್ ಹೋಲ್ ಟ್ರಾನ್ಸ್ಪೋಸ್ ಇಂಟು a ट्रांसपोज माइनस a ट्रांसपोज ऑफ होल ट्रांसपोज इनटू b ट्रांसपोज ಈ ಪ್ರಾಪರ್ಟೀಸ್ ನ ಯೂಸ್ ಮಾಡ್ಕೊಂಡು ನಾನು ab ಡ್ಯಾಶ್ ಆಫ್ ಹೋಲ್ ಡ್ಯಾಶ್ ಅನ್ನು ನಾನು b ಡ್ಯಾಶ್ ಆಫ್ ಹೋಲ್ ಡ್ಯಾಶ್ ಇನ್ಟೂ a ಡ್ಯಾಶ್ ಮೈನಸ್ a ಡ್ಯಾಶ್ ಆಫ್ ಹೋಲ್ ಡ್ಯಾಶ್ ಇನ್ಟೂ b ಡ್ಯಾಶ್ ಅಂತ ಬರ್ಕೊಂತ ಆಗಬಹುದು ಹಾಗೆ ಮೆನ್ಷನ್ ಮಾಡ್ತಾ ಇದ್ದೀವಿ ಏನಂತ A is a symmetric and B is also a symmetric matrices ಅಂತ ಹೇಳ್ತಾ ಇದ್ದಾರೆ ಹಾಗಾದ್ರೆ B transpose of whole transpose ಏನಂತ ಹೋಗುತ್ತೆ ಇಲ್ಲಿ B ಅಂತ ಹೋಗುತ್ತೆ A dash ಅಂತ ಹೋಗುತ್ತೆ ಹಾಗೆ minus A transpose of whole transpose ಏನಾಗುತ್ತೆ A ಅಂತ ಹೋಗುತ್ತೆ ಹಾಗೆ B transpose into B transpose ಆಯ್ತು ಹಾಗಾದ್ರೆ ಈಗ ನಾನು negative of AB dash ನ ನಾನು ಕಾಮನ್ ತೆಗಿತಾ ಹೋಗೋಣ ನೆಗೆಟಿವ್ ಏನಾದ್ರು ಕಾಮನ್ ತೆಗೆದ್ರೆ ಏನಂತ ಹೋಗುತ್ತೆ ಎ ಬಿ ಟ್ರಾನ್ಸ್ಪೋಸ್ ಮೈನಸ್ ಬಿ ಎ ಟ್ರಾನ್ಸ್ಪೋಸ್ ಅಂತ ಹೋಗ್ಬೋದಾ
ಅದಕ್ಕೆ ನಾವು ನೆಗೆಟಿವ್ ಅನ್ನ ಏನಾದ್ರೂ ಕಾಮನ್ ನಾವು ಹೊರಗಡೆ ಹೇಳ್ಕೊಂಡಾಗ ನೆಗೆಟಿವ್ ಇಂಟು ಎ ಬಿ ಟ್ರಾನ್ಸ್ಪೋಸ್, ನೆಗೆಟಿವ್ ಎ ಬಿ ಟ್ರಾನ್ಸ್ಪೋಸ್, ನೆಗೆಟಿವ್ ಇಂಟು ನೆಗೆಟಿವ್ ಬಿ ಎ ಟ್ರಾನ್ಸ್ಪೋಸ್, ಪಾಸಿಟಿವ್ ಬಿ ಎ ಟ್ರಾನ್ಸ್ಪೋಸ್ ಬರ್ಕೋಬೋದಲ್ವಾ? ಹಾಗಾದ್ರೆ ಇದಿಷ್ಟು ನಾವು ಏನಂತ ಕನ್ಸಿಡರ್ ಮಾಡ್ಕೊಂಡಿದ್ವಿ, ಅದಷ್ಟು ನಾವು ನೆಗೆಟಿವ್ ಪಿ ಅಂತ ಕನ್ಸಿಡರ್ ಮಾಡ್ಕೊಂಡಿದ್ವಿ, ಹೌದಲ್ವಾ? ಹಾಗಾದ್ರೆ ಆಪ್ಷನ್ ಯಾವ್ದಂತ ಹೋಗುತ್ತೆ, ನೆಗೆಟಿವ್ ಪಿ ಬರ್ತಾ ಇದೆ, ಪಿ ಟ್ರಾನ್ಸ್ಪೋಸ್ ಮಾಡಿದಾಗ ನಮಗೆ ನೆಗೆಟಿವ್ ಪಿ ಬರ್ತಾ ಇದೆ ಅಂದ್ರೆ ಅರ್ಥ ಏನಾಯ್ತು? ಇಟ್ಸ್ ಆನ್ ಸ್ಕೀಮ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ಹೇಳ್ಕೋಬಹುದು. ಹಾಗಾದ್ರೆ ನಲ್ ಮ್ಯಾಟ್ರಿಕ್ಸ್ ಅಂದ್ರೆ ಏನಾಗಿರ್ಬೇಕು? ಇಟ್ ಶುಡ್ ಬಿ ಈಕ್ವಲ್ಸ್ ಟು ಜೀರೋ ಬರಬೇಕು. ನಮಗೆ ಜೀರೋ ಬರ್ತಿದ್ಯಾ? ಇಲ್ಲ. ಹಾಗಾದ್ರೆ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂದ್ರೆ ಏನಾಗಿರ್ಬೇಕಾಗಿತ್ತು? ಪಿ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ಪಿ ಬರ್ತಾ ಇದೆ ಅಂದ್ರೆ ಅರ್ಥ ನಮಗೆ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗ್ತಾ ಇತ್ತು, ಹೌದಲ್ವಾ? ಹಾಗಾದ್ರೆ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಕಂಡೀಷನ್ ಸ್ಯಾಟಿಸ್ಫೈ ಮಾಡ್ತಾ ಇಲ್ಲ, ಹಾಗೆ ಆಪ್ಷನ್ ಬಿ ಕೂಡ ಸ್ಯಾಟಿಸ್ಫೈ ಮಾಡ್ತಾ ಇಲ್ಲ. ಆಪ್ಷನ್ ಬಿ ಅಂದ್ರೆ ಏನಾಗ್ತಾ ಇದೆ? ನನ್ನ ಆಫ್ ದೀಸ್ ಯಾವುದು ಅಲ್ಲ, ಮೇಲ್ಗಡೆ ಇರೋದು ಯಾವ್ದ್ರಲ್ಲಾದ್ರೂ ಒಂದು ಸ್ಯಾಟಿಸ್ಫೈಡ್ ಆಗಿದೆ ಅಲ್ವಾ ಇವಾಗ ಮೂರು ಆಪ್ಷನ್ಸ್ ಅಲ್ಲಿ. ಹಾಗಾದ್ರೆ ಯಾವ್ದು ಆಪ್ಷನ್? ಆಪ್ಷನ್ ಎ ಇಸ್ ದ ಕರೆಕ್ಟ್ ಆಪ್ಷನ್. ಸ್ಕ್ಯೂ ಸಿಮೆಟ್ರಿಕ್ ಆಗಿ ಆಪ್ಷನ್ ಸೆಟ್ ಆಗ್ತಾ ಇದೆ. ಹಾಗೆ ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ದ ಮ್ಯಾಟ್ರಿಕ್ಸ್ ಪಿ ಈಸ್, ಅಗೇನ್ ಯಾವ ತರ ಬೇಸ್ ಕ್ವಶನ್ಸ್ ಇದೆ, ಇಂತ ಈ ಕ್ವಶನ್ಸ್ ನಾವು ಆಲ್ರೆಡಿ ಪ್ರೀವಿಯಸ್ ಅಲ್ಲಿ ನೋಡಿದೀವಿ. ದ ಮ್ಯಾಟ್ರಿಕ್ಸ್ ಪಿ ಈಕ್ವಲ್ಸ್ ಟು 004 040 400 ಈಸ್ ಎ, ಈಸ್ ಎ ಸ್ಕೇಲಾರ್ ಮ್ಯಾಟ್ರಿಕ್ಸ್, ಡಯಾಗನಲ್ ಮ್ಯಾಟ್ರಿಕ್ಸ್, ಯುನಿಟ್ ಮ್ಯಾಟ್ರಿಕ್ಸ್ ಅಂಡ್ ಸ್ಕ್ವೇರ್ ಮ್ಯಾಟ್ರಿಕ್ಸ್. ಇಟ್ಸ್ ಆಲ್ವೇಸ್ ಆಪ್ಷನ್ ಬಿ, ಸ್ಕ್ವೇರ್ ಮ್ಯಾಟ್ರಿಕ್ಸ್ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಪ್ರಿನ್ಸಿಪಲ್ ಡಯಾಗನಲ್ ಎಲಿಮೆಂಟ್ಸ್ ಗಳಲ್ಲಿ ನಮಗೆ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ಇರಬೇಕು. ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ಇತ್ತು ಅಂತಂದ್ರೆ, ಸರ್ ಫಾರ್ ಎಕ್ಸಾಂಪಲ್ ಎ ಒನ್ ಒನ್ ಇಸ್ ಈಕ್ವಲ್ಸ್ ಟು ಕೆ ಇತ್ತು ಅಂತಂದ್ರೆ ಎ ಟು ಟೂನು ಕೆ, ಎ ತ್ರೀ ತ್ರೀನು ಕೆ ಇರಬೇಕಾಗಿತ್ತು. ಬಟ್ ಅಲ್ಲಿ ನಮಗೆ ಎ ಒನ್ ಒನ್ ವ್ಯಾಲ್ಯೂ ಜೀರೋ ಇದೆ, ಎ ಟು ಟೂ ವ್ಯಾಲ್ಯೂ ಫೋರ್ ಇದೆ, ಎ ತ್ರೀ ತ್ರೀ ವ್ಯಾಲ್ಯೂ ಜೀರೋ ಇದೆ. ಹಾಗಾದ್ರೆ ಸ್ಕೇಲಾರ್ ಮ್ಯಾಟ್ರಿಕ್ಸ್ ಆಗಬೇಕು ಅಂದ್ರೆ ಕಂಡೀಷನ್ಸ್ ಅಲ್ಲಿ ನಮಗೆ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳು ಜೀರೋ ಆಗಬೇಕಾಗಿತ್ತು, ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳು ಕೂಡ ಜೀರೋ ಆಗಿಲ್ಲ. ಡಯಾಗನಲ್ ಎಲಿಮೆಂಟ್ಸ್ ಗಳು, ಪ್ರಿನ್ಸಿಪಲ್ ಡಯಾಗನಲ್ ಎಲಿಮೆಂಟ್ಸ್ ಗಳು ಕಾನ್ಸ್ಟೆಂಟ್ ಆಗಬೇಕಾಗಿತ್ತು, ಅದು ಆಗ್ತಾ ಇಲ್ಲ. ಹಾಗಾದ್ರೆ ಆಪ್ಷನ್ ಎ ಕರೆಕ್ಟ್ ಅಲ್ಲ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್, ಡಯಾಗನಲ್ ಮ್ಯಾಟ್ರಿಕ್ಸ್ ಹೇಳಬೇಕಾದ್ರೆ ಪ್ರಿನ್ಸಿಪಲ್ ಡಯಾಗನಲ್ ಎಲಿಮೆಂಟ್ಸ್ ಗಳಲ್ಲಿ ನಮಗೆ ವ್ಯಾಲ್ಯೂಸ್ ಇರಬೇಕು, ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳಲ್ಲಿ ನಮಗೆ ವ್ಯಾಲ್ಯೂಸ್ ಜೀರೋ ಆಗಿರ್ಬೇಕಾಗಿತ್ತು. ಬಟ್ ಡಯಾಗನಲ್ ಮ್ಯಾಟ್ರಿಕ್ಸ್ ನ ಆ ಕಂಡೀಷನ್ ನ ಸ್ಯಾಟಿಸ್ಫೈ ಮಾಡ್ತಾ ಇಲ್ಲ ಡೆಫಿನೇಷನ್ಸ್ ನ, ಹಾಗಾಗಿ ಡಯಾಗನಲ್ ಮ್ಯಾಟ್ರಿಕ್ಸ್ ಕೂಡ ಆಗೋದಿಲ್ಲ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ನೋಡೋದಂದ್ರೆ, ಆಪ್ಷನ್ಸ್ ನೋಡೋದಂದ್ರೆ ಯುನಿಟ್ ಮ್ಯಾಟ್ರಿಕ್ಸ್. ಯುನಿಟ್ ಮ್ಯಾಟ್ರಿಕ್ಸ್ ಅಂದ್ರೆ ಏನಾಗಬೇಕಾಗಿತ್ತು? ಡಯಾಗನಲ್ ಎಲಿಮೆಂಟ್ಸ್ ಗಳ ವ್ಯಾಲ್ಯೂಸ್ 1 1 1 1 ಆಗಿರ್ಬೇಕಾಗಿತ್ತು, ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳ ವ್ಯಾಲ್ಯೂ ಜೀರೋ ಆಗಬೇಕಾಗಿತ್ತು. ಹಾಗಾಗಿ ಆ ಕಂಡೀಷನ್ ಸ್ಯಾಟಿಸ್ಫೈ ಮಾಡ್ತಾ ಇಲ್ಲ, ಹಾಗಾಗಿ ಯುನಿಟ್ ಮ್ಯಾಟ್ರಿಕ್ಸ್ ಕೂಡ ಅಲ್ಲ. ದ ನೆಕ್ಸ್ಟ್ ಲಾಸ್ಟ್ ಆಪ್ಷನ್ಸ್ ಯಾವ್ದಾಗ್ತಾ ಇದೆ? ಸ್ಕ್ವೇರ್ ಮ್ಯಾಟ್ರಿಕ್ಸ್. ನಂಬರ್ ಆಫ್ ರೋಸ್ ಇಸ್ ಈಕ್ವಲ್ಸ್ ಟು ದ ನಂಬರ್ ಆಫ್ ಕಾಲಮ್ಸ್ ಕೂಡ ಈಕ್ವಲ್ ಆಗ್ತಾ ಇರೋದ್ರಿಂದ ಇಟ್ ಶುಡ್ ಬಿ ಆನ್ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅಂತ ಹೇಳ್ಬೋದು. ಹಾಗಾದ್ರೆ ಆಪ್ಷನ್ ಯಾವ್ದಾಗ್ತಾ ಇದೆ? ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ. ಹಾಗೆ ನೆಕ್ಸ್ಟ್ ಕ್ವಶನ್ಸ್ ನೋಡೋದಾದ್ರೆ, ಟೋಟಲ್ ನಂಬರ್ ಆಫ್ ಪಾಸಿಬಲ್ ಮ್ಯಾಟ್ರಿಸಿಸ್ ಆಫ್ ಆರ್ಡರ್ 3x3 ವಿತ್ ಈಚ್ ಎಂಟ್ರಿ 2 or 0. ಎಸ್, ನಂಬರ್ ಆಫ್ ಎಂಟ್ರಿಸ್ ಎಷ್ಟು ಕೊಡ್ತಾ ಇದ್ರೆ? ಎರಡು ಎಂಟ್ರೀಸ್ ಕೊಡ್ತಾ ಇದ್ರೆ. ಯಾವ್ದ್ಯಾವ್ದು? ಜೀರೋ ಮತ್ತೆ 2 ಅನ್ನೋ ಎಂಟ್ರೀಸ್ ಗಳನ್ನ ಯೂಸ್ ಮಾಡಿಕೊಂಡು ನಾವಿವಾಗ ಪಾಸಿಬಲ್ ಮ್ಯಾಟ್ರಿಸಿಸ್ ಗಳನ್ನು ನಾವಿಲ್ಲಿ ಫೈಂಡ್ ಔಟ್ ಮಾಡಬೇಕು. ಯಾವ ಆರ್ಡರ್ ಅಲ್ಲಿ? 3x3 ಆರ್ಡರ್ ಅಲ್ಲಿ ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಹಾಗಾದ್ರೆ ನಾವು 0 2 ನ ನಾವು ಫಸ್ಟ್ ಪ್ಲೇಸ್, ಸೆಕೆಂಡ್ ಪ್ಲೇಸ್, ಥರ್ಡ್ ಪ್ಲೇಸ್, 4 5 6 7 8 9 ಈ 9 ಪ್ಲೇಸಸ್ ಅಲ್ಲಿ ಎಲ್ಲಿ ಬೇಕಾದ್ರೂ ಫಿಕ್ಸ್ ಮಾಡ್ಕೊಂತ ಹೋಗ್ಬೋದು. ಹಾಗಾದ್ರೆ ಅಲ್ಲಿನ ಎಲಿಮೆಂಟ್ಸ್ ಗಳು ಏನಾಗಿರ್ಬೇಕು? a11 ಯಾವ್ದಾದ್ರು 0, a2 a12 ಆದ್ರೂ 0, a13 ಆದ್ರೂ 0, a21 0, a22 0, a23 0, a31 0, a32 0, a33 2. ಹೀಗೆ ಮ್ಯಾಟ್ರಿಕ್ಸ್ ಗಳನ್ನ ಎಷ್ಟು ಮ್ಯಾಟ್ರಿಕ್ಸ್ ಗಳನ್ನು ನಾವಿಲ್ಲಿ ಜನರೇಟ್ ಮಾಡ್ತಾ ಹೋಗ್ಬೋದು? ಯಾವ ಎಂಟ್ರೀಸ್ ಅಲ್ಲಿ? ಓನ್ಲಿ 0 ಮತ್ತೆ 2 ಗಳು ಮಾತ್ರ ಎಂಟ್ರಿ ಆಗಿರ್ಬೇಕು ಆ ಮ್ಯಾಟ್ರಿಕ್ಸ್ ನ ಎಲಿಮೆಂಟ್ಸ್ ಗಳು. ಹಾಗಾದ್ರೆ ನಂಬರ್ ಆಫ್ ಎಂಟ್ರೀಸ್ ನಮಗೆ ಇಲ್ಲಿ 2, ಆರ್ಡರ್ ಏನಾಗ್ತಾ ಇದೆ ಇಲ್ಲಿ? 3x3. ಯಾಕೆ? ಈ ಎರಡು ಎಲಿಮೆಂಟ್ಸ್ ಗಳನ್ನ 3x3 ಯಾವ ಪ್ಲೇಸ್ ಬೇಕಾದ್ರೂ ನಾವು ಫಿಕ್ಸ್ ಮಾಡ್ತಾ ಹೋಗ್ಬೋದು. ಹಾಗಾಗಿ 2 to the power of 3 into 3 ಏನಾಗ್ತಾ ಇದೆ? 2 to the power of 9 ಇಸ್ ದ ಆಪ್ಷನ್ ಆಗ್ತಾ ಹೋಗುತ್ತೆ. 2 to the power of 9 ಅಂದ್ರೆ ವ್ಯಾಲ್ಯೂಸ್ ಟು 5 12 ಆಗ್ತಾ ಹೋಗುತ್ತೆ. ಹಾಗಾದ್ರೆ ಆಪ್ಷನ್ ಯಾವ್ದಾಗ್ತಾ ಇದೆ? ಆಪ್ಷನ್ ಎ 9 ರಾಂಗ್, ಆಪ್ಷನ್ ಬಿ 27 ರಾಂಗ್, ಆಪ್ಷನ್ ಸಿ 81 ರಾಂಗ್ ಆಗ್ತಾ ಇದೆ. ಹಾಗಾದ್ರೆ ಆಪ್ಷನ್ ಯಾವ್ದಾಯ್ತು? ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ. ಗೊತ್ತಾಯ್ತಲ್ಲ, ಆರ್ಡರ್ ನಮಗೆ 3x3 ಇದ್ದು ಎಂಟ್ರೀಸ್ ಗಳು 2 or 0 ಇತ್ತು, ಅಥವಾ 1 or 0 ಇತ್ತು ಅಂದ್ರೆ ಎರಡು ಎರಡೇ ಎಂಟ್ರೀಸ್ ಗಳು ಮಾತ್ರ ಇತ್ತು ಅಂತಂದ್ರೆ ನಮಗೆ ಇಲ್ಲಿ ಆ ಎಲಿಮೆಂಟ್ಸ್ ಗಳನ್ನ ಕೌಂಟ್ ಮಾಡ್ತಾ ಹೋಗ್ತೀವಿ.
ಕೌಂಟ್ ಮಾಡಿದ ಮೇಲೆ ಆರ್ಡರ್ ಏನು ಕೊಡ್ತಾ ಇದ್ದಾನೆ ಅದನ್ನ ನೋಡಬೇಕು. ಅದನ್ನ ಪವರ್ ವೈಸ್ ಅಲ್ಲಿ ಬರ್ತದೆ ನಮಗೆ ಪಾಸಿಬಲ್ ಮ್ಯಾಟ್ರಿಸಿಸ್ ಆಫ್ ಆರ್ಡರ್ 3x3 ಸಿಕ್ಕ ಹೋಗುತ್ತೆ. ಅದರ ಆಪ್ಷನ್ಸ್ ಗೊತ್ತಾಯ್ತಲ್ಲ, ಆಪ್ಷನ್ ಡಿ ಇಸ್ ಅ ಕರೆಕ್ಟ್ ಆಪ್ಷನ್. ಇನ್ ಸೆವೆಂತ್ ಕ್ವೆಶ್ಚನ್, ಇಫ್ 2x+y ಮ್ಯಾಟ್ರಿಕ್ಸ್ ಇಸ್ 2x+y 4x 5x-7 4x equals to the matrix is 7 7y-3 y x+6 then the value of x+y is this. Okay, ಇಲ್ಲಿ ನಮಗೆ ಕೇಳ್ತಾ ಇರೋ ಕ್ವೆಶ್ಚನ್ಸ್ ಇಷ್ಟೇ. ಆಪ್ಷನ್ಸ್ ನೋಡ್ತಾ ಹೋಗೋಣ. ಆಪ್ಷನ್ ಎ 10, ಆಪ್ಷನ್ ಬಿ 5, ಆಪ್ಷನ್ ಸಿ 2, ಆಪ್ಷನ್ ಡಿ 7. ಕ್ವೆಶ್ಚನ್ಸ್ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಿಯರ್ ದ ಟೂ ಮ್ಯಾಟ್ರಿಸಿಸ್ ಆರ್ ಈಕ್ವಲ್, ಎರಡು ಮ್ಯಾಟ್ರಿಸ್ ಏನಾಗ್ತಾ ಇದೆ ಈಕ್ವಲ್ ಆಗ್ತಾ ಇದೆ. ಈಕ್ವಲ್ ಆಗ್ತಿದೆ ಅಂದ್ರೆ ಅರ್ಥ ಏನು? A11 is equals to B11, A12 is equals to B12, A21 is equals to B21, A22 is equals to B22. ಹಾಗಾದ್ರೆ ಅರ್ಥ ಏನಾಗ್ತಾ ಇದೆ ಇಲ್ಲಿ? ಇದರ ಕರೆಸ್ಪಾಂಡಿಂಗ್ ಎಲಿಮೆಂಟ್ಸ್ ಈಕ್ವಲ್ ಆಗ್ತಾ ಇದೆ. ಹಾಗಾದ್ರೆ 2x+y is equals to 7, 7y-3 is equals to 4x, ಹಾಗೆ 5x-7 is equals to y, 4x is equals to x+6. ಹೌದಲ್ವಾ? ಹಾಗಾದ್ರೆ ಇವಾಗ ಅವ್ರು ಕೇಳ್ತಿರೋ ಕ್ವೆಶನ್ಸ್ ಅಲ್ಲಿ ಏನಂತಂದ್ರೆ x+y ಎಡಿಷನ್ಸ್ ಆಫ್ ದೋಸ್ ಟೂ ವ್ಯಾಲ್ಯೂಸ್ ಎಕ್ಸ್ ಅಂಡ್ ವೈ ಆರ್ ಈಕ್ವಲ್ಸ್ ಟು 10 ಆರ್ 5 ಆರ್ 2 ಆರ್ 7, ಯಾವ ಆಪ್ಷನ್ಸ್ ನಮಗೆ ಇಲ್ಲಿ ಕರೆಕ್ಟ್ ಆಗ್ತಾ ಹೋಗುತ್ತೆ ಅನ್ನೋದನ್ನ ಚೆಕ್ ಮಾಡ್ತಾ ಹೋಗೋಣ. ಹಾಗಾದ್ರೆ ನಾವಿವಾಗ ಫೈಂಡ್ ಔಟ್ ಮಾಡ್ಬೇಕಾಗಿರೋದೇನು? ಎಕ್ಸ್ ಮತ್ತೆ ವೈ ವ್ಯಾಲ್ಯೂಸ್ ಗಳನ್ನ ಫೈಂಡ್ ಔಟ್ ಮಾಡ್ಕೊಂತ ಹೋಗ್ಬೇಕು. ಹಾಗಾದ್ರೆ ಎಕ್ಸ್ ಮತ್ತೆ ವೈ ವ್ಯಾಲ್ಯೂಸ್ ಗಳನ್ನ ಫೈಂಡ್ ಔಟ್ ಮಾಡ್ಕೊಂತ ಇದೀವಿ ಅಂದಾಗ ಕರೆಸ್ಪಾಂಡಿಂಗ್ ಎಲಿಮೆಂಟ್ಸ್ ಗಳು ಈಕ್ವಲ್ ಆಗಿರೋದನ್ನ ಫಂಕ್ಷನ್ಸ್ ಈಕ್ವೇಶನ್ಸ್ ಗಳನ್ನ ಬರ್ಕೊಂಡಿದೀವಿ. ಈಗ ಈ ಈಕ್ವೇಶನ್ಸ್ ಗಳನ್ನ ಸಾಲ್ವ್ ಮಾಡ್ತಾ ಹೋದ್ರೆ ನಿಮಗೆ ಎಕ್ಸ್ ಮತ್ತೆ ವೈ ವ್ಯಾಲ್ಯೂಸ್ ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ 4x ಇಸ್ ಈಕ್ವಲ್ಸ್ ಟು ವಾಟ್? x+6. ಹಾಗಾದ್ರೆ 4x-x ಇಸ್ ಈಕ್ವಲ್ಸ್ ಟು ವಾಟ್? 6. ಹಾಗಾದ್ರೆ 4x-x ಈಸ್ 3x, 6 is equals to 6. ಹಾಗಾದ್ರೆ x is equals to ಏನಂತಂದ್ರೆ 6 / 3 ಅಂತಂದ್ರೆ x ನ ವ್ಯಾಲ್ಯೂ 2 ಆಗ್ತಾ ಇದೆ. ಹಾಗಾದ್ರೆ ಈ x ನ ವ್ಯಾಲ್ಯೂ 2 ಅಂತ ಇದ್ರಿಂದ ಈ ಮೂರು ಈಕ್ವೇಶನ್ಸ್ ಅಲ್ಲಿ ಯಾವುದಕ್ಕಾದ್ರೂ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋದಾಗ ನಮಗೆ ಏನ್ ಸಿಗ್ತಾ ಹೋಗುತ್ತೆ? y ವ್ಯಾಲ್ಯೂಸ್ ಅದು ಸಿಗ್ತಾ ಹೋಗುತ್ತೆ. ಹಾಗಾದ್ರೆ 2 × 2 + y equals to what? 7. ಹಾಗಾದ್ರೆ y is equals to 7-4 ಆಗುತ್ತೆ. 2 × 2 = 4. ಆ 4 ನ ಶಿಫ್ಟ್ ಮಾಡಿದ್ರೆ ಆರ್ ಎಚ್ ಎಸ್ ಗೆ 7-4 ಏನಾಗ್ತಾ ಇದೆ? 3 ಆಗ್ತಾ ಇದೆ. ಹಾಗಾದ್ರೆ y ವ್ಯಾಲ್ಯೂಸ್ ಏನಾಯ್ತು? y is equals to 3, x is equals to 2. ದೆನ್ ದ x+y ಈಸ್ 2 + 3 = 5. ಹಾಗಾದ್ರೆ ಆಪ್ಷನ್ ಯಾವ್ದಾಗ್ತಾ ಇದೆ? ಆಪ್ಷನ್ ಬಿ ಈಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ. ಗೊತ್ತಾಯ್ತಲ್ಲ, ಇಫ್ ದ ಟೂ ಮ್ಯಾಟ್ರಿಸಿಸ್ ಆರ್ ಈಕ್ವಲ್ ದೆನ್ ದ ಕರೆಸ್ಪಾಂಡಿಂಗ್ ಎಲಿಮೆಂಟ್ಸ್ ಆರ್ ಆಲ್ಸೋ ಈಕ್ವಲ್ ಆಗ್ತಾ ಇದೆ. ಹಾಗಾಗಿ ಈಕ್ವೇಶನ್ಸ್ ಗಳು ಸಿಗ್ತಾ ಹೊರತು ಆ ಈಕ್ವೇಶನ್ಸ್ ಗಳನ್ನ ನಾವು ಸಾಲ್ವ್ ಮಾಡ್ಕೊಂಡಾಗ ನಮಗೆ ಎಕ್ಸ್ ಮತ್ತೆ ವೈ ವ್ಯಾಲ್ಯೂಸ್ ಗಳು ಸಿಗ್ತಾ ಇದೆ. ಎಕ್ಸ್ ಮತ್ತೆ ವೈ ವ್ಯಾಲ್ಯೂಸ್ ಗಳನ್ನ ಆಡ್ ಮಾಡಿದಾಗ ನಮಗೆ ಆಪ್ಷನ್ ಬಿ ಈಸ್ ದ ಕರೆಕ್ಟ್ ಆನ್ಸರ್ ಆಗ್ತಾ ಇದೆ. ಹಾಗೆ ನೆಕ್ಸ್ಟ್ ಕ್ವೆಶನ್ಸ್ ನೋಡೋದಾದ್ರೆ ಕ್ವೆಶನ್ಸ್ ಏನಿದೆ? ಇಫ್ ಎ ಇಸ್ ಈಕ್ವಲ್ಸ್ ಟು 1/5 ಸೈನ್ ಇನ್ವರ್ಸ್ ಆಫ್ x/5, ಹಾಗೆ ಟ್ಯಾನ್ ಇನ್ವರ್ಸ್ ಆಫ್ x/5, ಸೈನ್ ಇನ್ವರ್ಸ್ ಆಫ್ x/5, ಕಾಟ್ ಇನ್ವರ್ಸ್ ಆಫ್ 5x ಇದೆ. ಮ್ಯಾಟ್ರಿಕ್ಸ್ ಏನೇ ಇದೆ? ಮ್ಯಾಟ್ರಿಕ್ಸ್ ಎ ಇಸ್ ಈಕ್ವಲ್ಸ್ ಟು 1/5 ಸೈನ್ ಇನ್ವರ್ಸ್ ಆಫ್ x/5, ಟ್ಯಾನ್ ಇನ್ವರ್ಸ್ ಆಫ್ x/5, ಸೈನ್ ಇನ್ವರ್ಸ್ ಆಫ್ x/5, ಕಾಟ್ ಇನ್ವರ್ಸ್ ಆಫ್ 5x. ಹಾಗೆ ಬಿ ಇಸ್ ಈಕ್ವಲ್ಸ್ ಟು 1/5 - 1/5 ಮ್ಯಾಟ್ರಿಕ್ಸ್ ಮೈನಸ್ ಕಾಸ್ ಇನ್ವರ್ಸ್ ಆಫ್ x/5, ಟ್ಯಾನ್ ಇನ್ವರ್ಸ್ ಆಫ್ x/5, ಸೈನ್ ಇನ್ವರ್ಸ್ ಆಫ್ x/5, ಹಾಗೆ ಟ್ಯಾನ್ ಇನ್ವರ್ಸ್ ಆಫ್ π(x) ಇದೆ, ಮೈನಸ್ ಟ್ಯಾನ್ ಇನ್ವರ್ಸ್ ಆಫ್ π(x) ಇದೆ. ದೆನ್ a - b ಈಕ್ವಲ್ಸ್ ಟು ಎಸ್. ಕ್ವೆಶನ್ಸ್ ಚೆನ್ನಾಗಿದೆ. ಇಲ್ಲಿ ಕೇಳ್ತಾ ಇರೋದು ಮ್ಯಾಟ್ರಿಕ್ಸ್ ಎ ಮತ್ತೆ ಮ್ಯಾಟ್ರಿಕ್ಸ್ ಬಿನ ಸಬ್ಸ್ಟ್ರಾಕ್ಟ್ ಮಾಡ್ಕೊಂಡಾಗ ವ್ಯಾಲ್ಯೂಸ್ ಕೊಡು ನಮಗೆ 1 / 2 / 1 / 2 ಚೆಕ್ ಮಾಡ್ತಾ ಹೋಗ್ಬೇಕು. ಹಾಗಾದ್ರೆ ಕೊಟ್ಟಿರುವಂತ ಕ್ವೆಶನ್ಸ್ ಅಲ್ಲಿ ಮ್ಯಾಟ್ರಿಕ್ಸ್ ಎ ಕೊಟ್ಟಿದ್ದಾನೆ, ಹಾಗೆ ಮ್ಯಾಟ್ರಿಕ್ಸ್ ಬಿ ಕೊಟ್ಟಿದ್ದಾನೆ. ಮ್ಯಾಟ್ರಿಕ್ಸ್ ಎ ಮತ್ತೆ ಮ್ಯಾಟ್ರಿಕ್ಸ್ ಬಿ ನ ಸಬ್ಸ್ಟ್ರಾಕ್ಟ್ ಮಾಡ್ಕೊಂಡ್ರೆ a - b 1/5 / 1/5 ಕಾನ್ಸ್ಟೆಂಟ್ ಇದೆ ಅಲ್ವಾ, ಅದನ್ನ ಹೊರಗಡೆ ಇಟ್ಕೊಂಡಲ್ವಾ ಇಟ್ಕೋಬಹುದು. ಹಾಗೆ a - b ಅಂದಾಗ ಏನಾಗುತ್ತೆ? ಕರೆಸ್ಪಾಂಡಿಂಗ್ ಎಲಿಮೆಂಟ್ಸ್ ಆರ್ ಸಬ್ಸ್ಟ್ರಾಕ್ಟ್ ಟು ಈಚ್ ಅದರ್. ಹೌದಲ್ವಾ? a11 - b11, a12 - b12, a21 - b21, a22 -
ಹೌದಲ್ವಾ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಡಿವೈಡೆಡ್ ಬೈ ಸಾರಿ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಪ್ಲಸ್ ಕಾಸ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಹೌದಲ್ವಾ ಮೈನಸ್ ಆಫ್ ಮೈನಸ್ ಏನಾಗಿರ್ತೀನಿ ಪ್ಲಸ್ ಆಯ್ತು ಹಾಗಾಗಿ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಪ್ಲಸ್ ಕಾಸ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಹಾಗೆ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಪೈ ಮೈನಸ್ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಪೈ ವ್ಯಾಲ್ಯೂಸ್ ಏನಾಗುತ್ತೆ ಜೀರೋ ಆಗ್ತಾ ಇದೆ ಹಾಗಾದ್ರೆ ನೆಕ್ಸ್ಟ್ ಒನ್ ಆಪ್ಷನ್ಸ್ ಏನಾಗ್ತದೆ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಪೈ ಮೈನಸ್ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಪೈ ಅಂದ್ರೆ ಏನಾಗುತ್ತೆ ಇಲ್ಲಿ ಏನ್ ಜೀರೋ ಆಗುತ್ತೆ ಹಾಗೆ ಕಾಟ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಮೈನಸ್ ಆಫ್ ಮೈನಸ್ ಟ್ಯಾನ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಮೈನಸ್ ಆಫ್ ಮೈನಸ್ ಅಂದಾಗ ಏನಾಗುತ್ತೆ ಇಲ್ಲಿ ಪ್ಲಸ್ ಆಗ್ತಾ ಹೋಗುತ್ತೆ ಹಾಗಾದ್ರೆ ಕಾಟ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಅಂದರೆ ಕಾಟ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಪ್ಲಸ್ ಕಾಟ್ ಇನ್ವರ್ಸ್ ಟ್ಯಾನ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಅಂದ್ರೆ ವ್ಯಾಲ್ಯೂ ಅಂತ ಚೆಕ್ ಮಾಡ್ತಾ ಹೋಗೋಣ ಹಾಗಾದ್ರೆ ಟ್ರಿಗ್ನೋಮೆಟ್ರಿ ಇನ್ವರ್ಸ್ ಟ್ರಿಗ್ನೋಮೆಟ್ರಿ ನಮ್ಗೆ ಒಂದು ಪ್ರಾಪರ್ಟಿ ಇದೆ ಸೈನ್ ಇನ್ವರ್ಸ್ ಆಫ್ ಥೀಟಾ ಪ್ಲಸ್ ಕಾಸ್ ಇನ್ವರ್ಸ್ ಆಫ್ ಥೀಟಾ ಇಸ್ ಈಕ್ವಲ್ಸ್ ಟು ಪೈ ಬೈ ಟೂ ಹೌದಲ್ವಾ ಹಾಗಾದ್ರೆ ಇದು ಅಂದ್ರೆ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಕಾಸ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಸೇಮ್ ಥೀಟಾ ವ್ಯಾಲ್ಯೂಸ್ ಸೇಮ್ ಇದೆ ಅಂತಲ್ಲ ಹಾಗಾದ್ರೆ ವ್ಯಾಲ್ಯೂಸ್ ಏನಂತ ಹೋಗುತ್ತೆ ಪೈ ಬೈ ಟೂ ಆಗ್ತಾ ಹೋಗುತ್ತೆ ಪೈ ಬೈ ಟೂ ಜೀರೋ ಅಗೈನ್ ಕಾಟ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ಆಫ್ ಪೈ ಎಕ್ಸ್ ವ್ಯಾಲ್ಯೂ ಜೊತೆಗೆ ಪೈ ಬೈ ಟೂ ಆಗ್ತಾ ಹೋಗುತ್ತೆ ಹಾಗಾದ್ರೆ ಇಲ್ಲಿ ನಾವು ಪೈ ಬೈ ಟೂ ನ ಹೊರಗಡೆ ಇಟ್ಕೋಬೇಕು ಫಸ್ಟ್ ಒಂದು ಒನ್ ಬೈ ಪೈ ಪೈ ಬೈ ಟೂ ಹೊರಗಡೆ ಇಟ್ಕೊಂಡ್ರೆ ಒನ್ ಜೀರೋ ಜೀರೋ ಒನ್ ಹೌದಲ್ವಾ ಒನ್ ಜೀರೋ ಜೀರೋ ಒನ್ ಇಸ್ ವಾಟ್ ಇಗೇನ್ ಪೈ ಪೈ ಗೆಟ್ ಕ್ಯಾನ್ಸಲ್ಸ್ ಒನ್ ಬೈ ಟೂ ಒನ್ ಜೀರೋ ಜೀರೋ ಒನ್ ಇಸ್ ಎನ್ ಪೈ ಹಾಗಾದ್ರೆ ಆಪ್ಷನ್ ಯಾವ್ದಾಗ್ತಾ ಇದೆ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ ಗೊತ್ತಲ್ಲ ಹೇಳಿದ್ದು ಆಪ್ಷನ್ ಎ ಸಾರಿ ಮ್ಯಾಟ್ರಿಕ್ಸ್ ಕೆ ಒನ್ ಬೈ ಪೈ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಪೈ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಪೈ ಕಾಟ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಅಂಡ್ ಮ್ಯಾಟ್ರಿಕ್ಸ್ ಬಿ ಒನ್ ಬೈ ಪೈ ಮೈನಸ್ ಕಾಸ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಪೈ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಪೈ ಮೈನಸ್ ಟ್ಯಾನ್ ಇನ್ವರ್ಸ್ ಆಫ್ ಪೈ ಎಕ್ಸ್ ನೌ ವಿ ಹ್ಯಾವ್ ಟು ಸಬ್ಸ್ಟ್ರಾಕ್ಟ್ ದೀಸ್ ಟು ಆಪರೇಷನ್ ಸಾರಿ ದೀಸ್ ಟು ಮ್ಯಾಟ್ರಿಸಿಸ್ ವಿ ಗೆಟ್ ಒನ್ ಬೈ ಟೂ ಇಂಟು ಪೈ ಗೊತ್ತಾಗ್ತಿದೆ ಅಲ್ವಾ ಯೂಸಿಂಗ್ ಎ ಇನ್ವರ್ಸ್ ಟ್ರಿಗ್ನೋಮೆಟ್ರಿಕ್ ಪ್ರಾಪರ್ಟೀಸ್ ನ ಯೂಸ್ ಮಾಡ್ಕೊಂಡು ನಾವಿಲ್ಲಿ ಸೈನ್ ಇನ್ವರ್ಸ್ ಆಫ್ ಎಕ್ಸ್ ಪೈ ಪ್ಲಸ್ ಕಾಸ್ ಇನ್ವರ್ಸ್ ಆಫ್ ಎಕ್ಸ್ ಪೈ ವ್ಯಾಲ್ಯೂ ನಮಗೆ ಪೈ ಬೈ ಟೂ ಆಗ್ತಾ ಇತ್ತು ಹಾಗೆ ಕಾಟ್ ಇನ್ವರ್ಸ್ ಆಫ್ ಪೈ ಎಕ್ಸ್ ಪ್ಲಸ್ ಟ್ಯಾನ್ ಇನ್ವರ್ಸ್ ಆಫ್ ಪೈ ಎಕ್ಸ್ ವ್ಯಾಲ್ಯೂಸ್ ಕೂಡ ಪೈ ಬೈ ಟೂ ಆಗುತ್ತೆ ಆ ವ್ಯಾಲ್ಯೂಸ್ ಕೂಡ ನಾವು ಸಬ್ಸ್ಟಿಟ್ಯೂಟ್ ಮಾಡಿದಾಗ ನಮಗೆ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಸಿಗ್ತಾ ಹೋಗುತ್ತು ಹಾಗಾಗಿ ಕಾಮನ್ ಆಗಿ ಒಂದೆಡೆ ಇಟ್ಕೊಂಡಿ ಪೈ ಬೈ ಟೂ ನ ಪೈ ಪೈ ಗೆಟ್ ಕ್ಯಾನ್ಸಲ್ ಆಯಿತು ಉಳ್ಕೊಂಡಿರೋದು ಒನ್ ಬೈ ಟೂ ದಿಸ್ ಮ್ಯಾಟ್ರಿಕ್ಸ್ ಇಸ್ ಅನ್ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಸೊ ಆಪ್ಷನ್ ಎ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ಸ್ ಮಾಡೋದಾದ್ರೆ ಎಸ್ ನೈನ್ತ್ ಕ್ವಶನ್ಸ್ ನೈನ್ತ್ ಕ್ವಶನ್ಸ್ ಅಲ್ಲಿ ಏನ್ ಹೇಳ್ತಾ ಇದ್ರೆ ಇಫ್ ಎ ಅಂಡ್ ಬಿ ಆರ್ ಟೂ ಮ್ಯಾಟ್ರಿಸಿಸ್ ಎ ಅಂಡ್ ಬಿ ಆರ್ ಟೂ ಮ್ಯಾಟ್ರಿಸಿಸ್ ಆಫ್ ಆರ್ಡರ್ ತ್ರೀ ಕ್ರಾಸ್ ಎನ್ ರೆಸ್ಪೆಕ್ಟಿವ್ಲಿ ಅಂಡ್ ಎಮ್ ಇಸ್ ಈಕ್ವಲ್ಸ್ ಟು ಎನ್ ದೆನ್ ಆರ್ಡರ್ ಆಫ್ ದ ಮ್ಯಾಟ್ರಿಕ್ಸ್ ಎ ಈಸ್ ಆರ್ಡರ್ ಆಫ್ ದ ಮ್ಯಾಟ್ರಿಕ್ಸ್ ಫೈವ್ ಎ ಮೈನಸ್ ಟು ಬಿ ಈಸ್ ಆಪ್ಷನ್ಸ್ ಎನ್ ಕ್ರಾಸ್ ತ್ರೀ ತ್ರೀ ಕ್ರಾಸ್ ತ್ರೀ ಎಮ್ ಕ್ರಾಸ್ ಎನ್ ತ್ರೀ ಕ್ರಾಸ್ ಎನ್ ಫೈವ್ ಎ ಮೈನಸ್ ಟು ಬಿ ಮ್ಯಾಟ್ರಿಕ್ಸ್ ನ ಆರ್ಡರ್ ಏನಾಗುತ್ತೆ ಅನ್ನೋದು ನಮಗೆ ಇಲ್ಲಿ ಕ್ವಶನ್ಸ್ ಕೇಳ್ತಾ ಇದ್ದಾರೆ ಹಾಗೆ ಎ ಮ್ಯಾಟ್ರಿಕ್ಸ್ ನ ಆರ್ಡರ್ ಕೊಡ್ತಾ ಇದ್ದಾರೆ ತ್ರೀ ಕ್ರಾಸ್ ಎನ್ ಹಾಗೆ ಡಿ ಮ್ಯಾಟ್ರಿಕ್ಸ್ ನ ಆರ್ಡರ್ ಕೊಡ್ತಾ ಇದ್ದಾರೆ ತ್ರೀ ಕ್ರಾಸ್ ಎನ್ ನೌ ಎಮ್ ಇಸ್ ಈಕ್ವಲ್ಸ್ ಟು ಆರ್ ಎಮ್ ಇಸ್ ಈಕ್ವಲ್ಸ್ ಟು ಎನ್ ನೌ ಫೈವ್ ಎ ಬಿಕಮ್ಸ್ ಫೈವ್ ಎನ್ ಆರ್ಡರ್ ಅಂತ ಆಗುತ್ತೆ ಮ್ಯಾಟ್ರಿಕ್ಸ್ ಎ ನಮಗೆ ತ್ರೀ ಕ್ರಾಸ್ ಎನ್ ಇದೆ ಅಂದ್ರೆ ನಾವು ಕಾನ್ಸ್ಟೆಂಟ್ ಮಲ್ಟಿಪ್ಲೈ ಮಾಡ್ತಾ ಇದೀವಿ ಫೈವ್ ನ ಮಲ್ಟಿಪ್ಲೈ ಮಾಡ್ತಾ ಇದೀವಿ ಅಂದ್ರೆ ಆ ಮ್ಯಾಟ್ರಿಕ್ಸ್ ಅಲ್ಲಿ ಇರುವಂತಹ ಪ್ರತಿಯೊಂದು ಎಲಿಮೆಂಟ್ಸ್ ಗೋಸ್ಟ್ ಮ್ಯಾಟ್ರಿಕ್ಸ್ ನ ನಂಬರ್ ನ ಮಲ್ಟಿಪ್ಲೈ ಮಾಡ್ತಾ ಇದೀವಿ ಫೈವ್ ನ ಮಲ್ಟಿಪ್ಲೈ ಮಾಡ್ತಾ ಇದೀವಿ ಅಂದಾಗ ಆರ್ಡರ್ ಕೂಡ ಸೇಮ್ ಆಗ್ತಾ ಹೋಗುತ್ತೆ ಏನು ಆರ್ಡರ್ ಏನಿರುತ್ತೋ ಮ್ಯಾಟ್ರಿಕ್ಸ್ ಏನು ಆರ್ಡರ್ ಏನಿರುತ್ತೋ ಅದೇ ಆರ್ಡರ್ ನಮಗೆ ಇಲ್ಲಿ ಜನರೇಟ್ ಆಗ್ತಾ ಹೋಗುತ್ತೆ ಹಾಗೆ ಟೂ ಬಿ ಮ್ಯಾಟ್ರಿಕ್ಸ್ ನ ಆರ್ಡರ್ ಕೂಡ ನಮಗೆ ಏನು ಚೇಂಜಸ್ ಆಗಿರುವುದಿಲ್ಲ ಸೇಮ್ ಬರ್ತಾ ಇದೆ ಹಾಗಾದ್ರೆ ಇಲ್ಲಿ ನಮಗೆ ಕೇಳ್ತಾ ಇರೋದಿಷ್ಟೇ ಫೈವ್ ಎ ಮೈನಸ್ ಟು ಬಿ ಸಬ್ಸ್ಟ್ರಾಕ್ಷನ್ಸ್ ಆಫ್ ಟೂ ಮ್ಯಾಟ್ರಿಸಸ್ ಮಾಡಬೇಕು ಅಂದ್ರೆ ಕಂಡೀಷನ್ಸ್ ಏನೋ ಬೇಕಾಗಿತ್ತು ಆರ್ಡರ್ ಶುಡ್ ಬಿ ಸೇಮ್ ಆಗಿರ್ಬೇಕು ಹೌದಲ್ವಾ ಎ ಮತ್ತೆ ಬಿ ಮ್ಯಾಟ್ರಿಕ್ಸ್ ನ ಸಬ್ಸ್ಟ್ರಾಕ್ಟ್ ಮಾಡ್ತಾ ಇದೀವಿ ಅಂದಾಗ ಮ್ಯಾಟ್ರಿಕ್ಸ್ ಎ ನ ಆರ್ಡರ್ ಅಂಡ್ ಮ್ಯಾಟ್ರಿಕ್ಸ್ ಬಿ ನ ಆರ್ಡರ್ ಸೇಮ್ ಆಗಬೇಕಾಗಿತ್ತು ಹಾಗೆ ಫೈವ್ ಎ ಮೈನಸ್ ಟು ಬಿ ಆರ್ಡರ್ ಇದೆ ಅಂತ ಅಂದಾಗ ಅಗೇನ್ ಫೈವ್ ಎ ಮ್ಯಾಟ್ರಿಕ್ಸ್ ನ ಆರ್ಡರ್ ಮತ್ತೆ ಟೂ ಬಿ ಮ್ಯಾಟ್ರಿಕ್ಸ್ ನ ಆರ್ಡರ್ ಸೇಮ್ ಇದೆ ಅಂದ್ರೆ ಅರ್ಥ ಏನಾಗ್ತಾ ಇದೆ ಇಲ್ಲಿ ತ್ರೀ ಕ್ರಾಸ್ ಎಂ ಆಗಿರ್ಬೋದು ಆರ್ ತ್ರೀ ಕ್ರಾಸ್ ಎನ್ ಆಗಿರ್ಬೋದು ಬಟ್ ಇಲ್ಲಿ ಅವ್ರು ಮೆನ್ಷನ್ ಮಾಡ್ತಾ ಇದಾರೆ ಎಮ್ ಇಸ್ ಈಕ್ವಲ್ಸ್ ಟು ಎನ್ ಎಮ್ ಇಸ್ ಈಕ್ವಲ್ಸ್ ಟು ಎನ್ ಅಂದಾಗ ಹೇಗೆ ನಮಗೆ
ಆರ್ ಡೈಮೆನ್ಶನ್ ಆಗುತ್ತೆ ಐದರ್ 3 ಕ್ರಾಸ್ m ಆರ್ 3 ಕ್ರಾಸ್ n ಬರಬೇಕು ಹಾಗಾದ್ರೆ ಆಪ್ಷನ್ಸ್ ನೋಡೋಣ m ಕ್ರಾಸ್ 3 ಆಪ್ಷನ್ಸ್ ಅಲ್ಲ 3 ಕ್ರಾಸ್ 3 ಅದು ಕೂಡ ಆಪ್ಷನ್ ಅಲ್ಲ m ಕ್ರಾಸ್ n ಆಗುತ್ತಾ ಇಲ್ಲ 5m - 2 ನಮಗೆ ಆನ್ಸರ್ ಏನು ಬಂದಿತ್ತು 3 ಕ್ರಾಸ್ m ಆಗಿರಬೇಕು ಆರ್ 3 ಕ್ರಾಸ್ n ಆಗಬೇಕಾಗಿತ್ತು ಹಾಗಾದ್ರೆ ಆಪ್ಷನ್ ನಮಗೆ ಇಲ್ಲಿ 3 ಕ್ರಾಸ್ m ಇಲ್ಲ 3 ಕ್ರಾಸ್ n ಇದೆ ಹಾಗಾದ್ರೆ ಆಪ್ಷನ್ ಯಾವುದು ಆಪ್ಷನ್ d ಇಸ್ ದ ಕರೆಕ್ಟ್ ಆಪ್ಷನ್ ಸಾರಿ ಆಪ್ಷನ್ b ಅಂತ ಆಗಿದೆ ಇಲ್ಲಿ ಆಪ್ಷನ್ b ಆಗಬೇಕು ಸಾರಿ In the next questions, if a is equals to 0, 1, then a square is equals to. If a is equals to 0, 1, 1, 0, then a square is equals to option A, 0, 1, 1, 0, option B, 1, 0, 1, 0, option C, 0, 1, 0, 1, option D, 1, 0, 0, 1. ಹಾಗಾದ್ರೆ ನಮಗೆ ಇಲ್ಲಿ ಕೇಳ್ತಾ ಇರೋದಿಷ್ಟೇ ಆಪ್ಷನ್ ಮ್ಯಾಟ್ರಿಕ್ಸ್ ಕೊಡ್ತಾ ಇದ್ದೇನೆ ಜೀರೋ ಒನ್ ಒನ್ ಜೀರೋ ಅನ್ನೋ ಮ್ಯಾಟ್ರಿಕ್ಸ್ ಕೊಡ್ತಾ ಇದ್ದೇನೆ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು ಎ ಸ್ಕ್ವೇರ್ ಹಾಗಾದ್ರೆ ಮ್ಯಾಟ್ರಿಕ್ಸ್ ಎ ಇಂಟು ಮ್ಯಾಟ್ರಿಕ್ಸ್ ಏನ್ ಮಾಡಿದ್ರೆ ನಮಗೆ ಸಿಗ್ತಾ ಹೋಗುತ್ತೆ ಎ ಸ್ಕ್ವೇರ್ ಸಿಗ್ತಾ ಹೋಗುತ್ತೆ ಜೀರೋ ಒನ್ ಒನ್ ಜೀರೋ ಮಲ್ಟಿಪ್ಲೈ ಆಗಿ ಇಂಥ ಮ್ಯಾಟ್ರಿಕ್ಸ್ ಜೀರೋ ಒನ್ ಒನ್ ಜೀರೋ ನಾವು ಮ್ಯಾಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು ಅಂದ್ರೆ ಏನಾಗಿರ್ಬೇಕು ನಂಬರ್ ಆಫ್ ಕಾಲಮ್ಸ್ ಇನ್ ದ ಫಸ್ಟ್ ಮ್ಯಾಟ್ರಿಕ್ಸ್ will be equals to the number of rows in the second matrix ಆಗಬೇಕಾಗಿತ್ತು ಹಾಗೆ ಆಪರೇಷನ್ಸ್ ಕೂಡ ನಮಗೆ ಗೊತ್ತಿದೆ ಹೇಗೆ ಮಾಡಬೇಕು ಅನ್ನೋದು ಹಾಗಾದ್ರೆ ರೋ ಬೈ ಕಾಲಮ್ ಅನ್ನ ಮಲ್ಟಿಪ್ಲೈ ಮಾಡ್ತಾ ಹೋಗ್ಬೇಕು ಹಾಗಾದ್ರೆ ಜೀರೋ ಇಂಟು ಜೀರೋ ಜೀರೋ ಪ್ಲಸ್ ಒನ್ ಇಂಟು ಒನ್ ಪ್ಲಸ್ ಒನ್ ಜೀರೋ ಇಂಟು ಒನ್ ಜೀರೋ ಒನ್ ಇಂಟು ಜೀರೋ ಪ್ಲಸ್ ಜೀರೋ ಒನ್ ಇಂಟು ಜೀರೋ ಜೀರೋ ಪ್ಲಸ್ ಜೀರೋ ಇಂಟು ಒನ್ ಜೀರೋ ಒನ್ ಇಂಟು ಒನ್ ಒನ್ ಪ್ಲಸ್ ಜೀರೋ ಹಾಗಾದ್ರೆ ಜೀರೋ ಪ್ಲಸ್ ಒನ್ ಏನಾಗುತ್ತೆ ಒನ್ ಜೀರೋ ಜೀರೋ ಒನ್ ಹಾಗಾದ್ರೆ ಆಪ್ಷನ್ ಯಾವ್ದಾಯ್ತು ಆಪ್ಷನ್ ಡಿ ಈಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ ಗೊತ್ತಾಯ್ತಲ್ವಾ ದ ಮ್ಯಾಟ್ರಿಕ್ಸ್ ಎ ಈಕ್ವಲ್ಸ್ ಟು ಜೀರೋ ಒನ್ ಒನ್ ಜೀರೋ ದೆನ್ ಎ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು ಆಪ್ಷನ್ ಡಿ ಒನ್ ಜೀರೋ ಜೀರೋ ಒನ್ ಈ ತರ ಪ್ರಾಬ್ಲಮ್ಸ್ ಕೊಟ್ಟರೆ ಮಾಡ್ತಾ ಹೋಗ್ಬೇಕು ಹಾಗೆ ಈ ಕ್ವಶನ್ಸ್ ನ ಇನ್ನ ಯಾವ ತರ ಕೇಳ್ಬೋದು ಅಂತಂದ್ರೆ ಮೆಥಡ್ ಅಲ್ಲಿ ಕೇಳ್ತಾ ಇರ್ಬೋದು ವರ್ಡಿಂಗ್ಸ್ ಅಲ್ಲಿ ಹೇಗೆ ಕೊಡ್ತಾ ಇದ್ದಾರೆ ನೋಡ್ತಾ ಹೋಗಿ ಇಫ್ ದ ಮ್ಯಾಟ್ರಿಕ್ಸ್ ಎ ಇಸ್ ಈಕ್ವಲ್ಸ್ ಟು ಎ ಐ ಜೆ ಟು ಕ್ರಾಸ್ ಟು ಏನ್ ಆರ್ಡರ್ ಆಗ್ತಾ ಇದೆ ಇಲ್ಲಿ ನಂಬರ್ ಆಫ್ ರೋಸ್ ವಿಲ್ ಬಿ ಟು ನಂಬರ್ ಆಫ್ ಕಾಲಮ್ಸ್ ವಿಲ್ ಬಿ ಟು ವೇರ್ ಐ ಐ ಜೆ ಈಕ್ವಲ್ಸ್ ಟು ಒನ್ ಎ ಐ ಜೆ ವ್ಯಾಲ್ಯೂ ಏನಾಗ್ತಾ ಇದೆ ಇಲ್ಲಿ ಒನ್ ಆಗ್ತಾ ಇದೆ ಹಾಗೆ ಯಾವಾಗ ಇಫ್ ಐ ನಾಟ್ ಈಕ್ವಲ್ಸ್ ಟು ಜೆ ಆಗಿದ್ದಾಗ ಹೌದಲ್ವಾ ಐ ನಾಟ್ ಈಕ್ವಲ್ಸ್ ಟು ಜೆ ಅಂದ್ರೆ ಕಂಡೀಷನ್ಸ್ ಯಾವ್ದು ಟು ಕ್ರಾಸ್ ಟು ಎ ಒನ್ ಟು ಅಂಡ್ ಎ ಟು ಒನ್ ಆರ್ ಒನ್ ಹೌದಲ್ವಾ ಅಂದ್ರೆ ಮ್ಯಾಟ್ರಿಕ್ಸ್ ಎ ಇಸ್ ಈಕ್ವಲ್ಸ್ ಟು ಜೀರೋ ಒನ್ ಒನ್ ಜೀರೋ ಹೌದಾ ಸೇಮ್ ಕ್ವಶನ್ಸ್ ಹಿಂದ್ಗಡೆ ಇರೋಂತ ಸೇಮ್ ಕ್ವಶನ್ಸ್ ನಾವಿಲ್ಲಿ ವರ್ಡಿಂಗ್ಸ್ ಅಲ್ಲಿ ಈ ತರ ಕೇಳ್ತಾ ಹೋಗ್ಬೋದು ಅಂಡ್ ಎ ಐ ಜೆ ವ್ಯಾಲ್ಯೂ ಈಕ್ವಲ್ಸ್ ಟು ಜೀರೋ ಯಾವಾಗ ಅಂದ್ರೆ ಐ ನಾಟ್ ಐ ಈಕ್ವಲ್ಸ್ ಟು ಜೆ ಒನ್ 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 ಇಸ್ ಈಕ್ವಲ್ಸ್ ಟು ಒನ್ ವ್ಯಾಲ್ಯೂ ವ್ಯಾಲ್ಯೂ ಬಿಕಮ್ಸ್ ಜೀರೋ ಟೂ ಇಸ್ ಈಕ್ವಲ್ಸ್ ಟು ಟೂ ವ್ಯಾಲ್ಯೂ ಬಿಕಮ್ಸ್ ಜೀರೋ ಅಂಡ್ ಒನ್ ಇಸ್ ನಾಟ್ ಈಕ್ವಲ್ಸ್ ಟು ಟೂ ವ್ಯಾಲ್ಯೂ ಬಿಕಮ್ಸ್ ಒನ್ ಟೂ ಇಸ್ ನಾಟ್ ಈಕ್ವಲ್ಸ್ ಟು ಒನ್ ವ್ಯಾಲ್ಯೂ ಬಿಕಮ್ಸ್ ಒನ್ ದೇರ್ಫೋರ್ ದ ಮ್ಯಾಟ್ರಿಕ್ಸ್ ಎ ಇಸ್ ಈಕ್ವಲ್ಸ್ ಟು ಜೀರೋ ಒನ್ ಒನ್ ಜೀರೋ ನಾವ್ ಹ್ಯಾವ್ ಟು ಮಲ್ಟಿಪ್ಲೈ ದೋಸ್ ಟು ಮ್ಯಾಟ್ರಿಸಸ್ ಎ ಟು ಎ ವಿ ಗೆಟ್ ಒನ್ ಜೀರೋ ಜೀರೋ ಒನ್ ಹೌದಲ್ವಾ ಹಾಗಾದ್ರೆ ಆಪ್ಷನ್ ಯಾವ್ದಾಗತ್ತೆ ಆಪ್ಷನ್ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಹೌದಲ್ವಾ ಆಪ್ಷನ್ ಎ ಇಸ್ ಅ ಕರೆಕ್ಟ್ ಆಪ್ಷನ್ಸ್ ಇಲ್ಲಿ ಯಾವುದು ಮ್ಯಾಟ್ರಿಕ್ಸ್ ಕೊಡ್ತಾ ಇಲ್ಲ ಸಾರಿ ಹಾಗಾಗಿ ನನ್ನ ಅಬ್ದೀಸ್ ಆಗ್ತಾ ಇದೆ ಓಕೆನಾ ನೆಕ್ಸ್ಟ್ ಒನ್ ದ ಮ್ಯಾಟ್ರಿಕ್ಸ್ ಒನ್ ಜೀರೋ ಜೀರೋ ಟು ಜೀರೋ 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 ಫೋರ್ ಈಸ್ ಎ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ನನ್ ಅಬ್ದೀಸ್ ಎಸ್ ಓಕೆ ಹಾಗಾದ್ರೆ ಮ್ಯಾಟ್ರಿಕ್ಸ್ ಕೊಟ್ಟಿರುವಂತ ಮ್ಯಾಟ್ರಿಕ್ಸ್ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಆಗ ಚಾನ್ಸಸ್ ಇಲ್ಲ ಯಾಕೆ ಐಡೆಂಟಿಟಿ ಮ್ಯಾಟ್ರಿಕ್ಸಸ್ ಅಲ್ಲಿ ಡಯಾಗ್ನಲ್ ಪ್ರಿನ್ಸಿಪಲ್ ಡಯಾಗ್ನಲ್ ಎಲಿಮೆಂಟ್ಸ್ ಗಳು ನಮಗೆ ಏನಾಗಿರ್ಬೇಕು ಒನ್ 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 ಬರಬೇಕಾಗಿತ್ತು ಬಟ್ ಇಲ್ಲೇನಿದೆ ಟೂ ಅಂಡ್ ಫೋರ್ ಇದೆ ಹಾಗಾದ್ರೆ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಖಂಡಿತ ಅಲ್ಲ ಹಾಗಾದ್ರೆ ಇನ್ನು ಉಳ್ಕೊಂಡಿರುವಂತ ಮ್ಯಾಟ್ರಿಕ್ಸ್ ಗಳು ಯಾವ್ದು ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂಡ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂದ್ರೆ ಕಂಡೀಷನ್ಸ್ ಏನಾಗಬೇಕು ಎ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ಎ ಆಗಬೇಕು ಸ್ಕ್ಯೂ ಸಿಮೆಟ್ರಿಕ್ ಅಂದ್ರೆ ಎ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ಮೈನಸ್ ಎ ಬರಬೇಕು ಹಾಗಾದ್ರೆ ಕೊಟ್ಟಿರೋ ಮ್ಯಾಟ್ರಿಕ್ಸ್ ನ ಒನ್ ಟೈಮ್ ಟ್ರಾನ್ಸ್ಪೋಸ್ ಮಾಡ್ತಾ ಹೋಗಿ ಒನ್ ಜೀರೋ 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 ಟು ಜೀರೋ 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 ಫೋರ್ ಟ್ರಾನ್ಸ್ಪೋಸ್ ಮೀನ್ಸ್ ರೋಸ್ ವಿಲ್ ಕನ್ವರ್ಟೆಡ್ ಇನ್ ಟು ಕಾಲಮ್ಸ್ ಇಂಟರ್ಚೇಂಜ್ ದ ರೋಸ್ ಇನ್ ಟು ಕಾಲಮ್ಸ್ ರೋಸ್ ಅಲ್ಲಿರುವಂತ ಎಲಿಮೆಂಟ್ಸ್ ಗಳನ್ನ ಕಾಲಮ್ಸ್ ಅಲ್ಲಿ ಬರ್ಕೊಂಡು ಹೋಗ್ಬೇಕು ಹಾಗೆ ಕಾಲಮ್ಸ್ ಅಲ್ಲಿರುವಂತ ಎಲಿಮೆಂಟ್ಸ್ ಗಳನ್ನ
ರೋಸ್ ಆಗಿ ಬರ್ಕೊಂಡು ತಗೋಬೇಕು. ಹಾಗಾದ್ರೆ ಫಸ್ಟ್ ರೋ ಅಲ್ಲಿ ಇರೋ ಎಲಿಮೆಂಟ್ಸ್ ಗಳನ್ನ 100 ಬರ್ಕೊಂಡಿದೀನಿ, ಹಾಗೆ ಸೆಕೆಂಡ್ ರೋ ಅಲ್ಲಿ ಇರೋ ಎಲಿಮೆಂಟ್ಸ್ ಗಳನ್ನ ಸೆಕೆಂಡ್ ಕಾಲಮ್ ಆಗಿ ಬರ್ಕೊಂಡಿದೀನಿ, ಹಾಗೆ ಥರ್ಡ್ ರೋ ಅಲ್ಲಿ ಇರೋ ಎಲಿಮೆಂಟ್ಸ್ ಗಳನ್ನ ಥರ್ಡ್ ಕಾಲಮ್ ಆಗಿ ಬರ್ಕೊಂಡಿದೀನಿ. ಹಾಗಾದ್ರೆ ಎ ಟ್ರಾನ್ಸ್ಪೋಸ್ ಮಾಡಿದ್ರೆ ನಮಗೆ ಏನ್ ಬರ್ತಾ ಇದೆ, ಮ್ಯಾಟ್ರಿಕ್ಸ್ ಏನೇ ಬರ್ತಾ ಇದೆ, ಹೌದಲ್ವಾ? ಹಾಗಾದ್ರೆ ಎ ಟ್ರಾನ್ಸ್ಪೋಸ್ ಮಾಡಿದಾಗ ನಮಗೆ ಎ ಬರ್ತಾ ಇದೆ ಅಂದ್ರೆ ಆಪ್ಷನ್ ಯಾವ್ದು ಅರ್ಥ ಹೋಗುತ್ತೆ, ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗ್ತಾ ಹೋಗುತ್ತೆ. ಸ್ಕ್ಯೂ ಸಿಮೆಟ್ರಿಕ್ ಅಂದ್ರೆ ಏನಾಗಬೇಕಾಗಿತ್ತು, ನೆಗೆಟಿವ್ ಎ ಬರಬೇಕಾಗಿತ್ತು, ಬಟ್ ಇಲ್ಲಿ ನಮಗೆ ಎಲ್ಲೂ ನೆಗೆಟಿವ್ ಎಲಿಮೆಂಟ್ಸ್ ಬಂದಿಲ್ಲ, ಸೊ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಕೂಡ ಆಗೋದಿಲ್ಲ. ಲಾಸ್ಟ್ ಆಪ್ಷನ್ಸ್ ನನ್ನ ಆಫ್ ದೀಸ್ ಆಪ್ಷನ್ಸ್ ಆಗದೇ ಇಲ್ಲ, ಯಾಕಂದ್ರೆ ಯಾವ್ದಾದ್ರು ಒಂದು ಸ್ಯಾಟಿಸ್ಫೈಡ್ ಆಗ್ತಾ ಇದೆ ಮೇಲ್ಗಡೆ, ಹಾಗಾಗಿ ಆಪ್ಷನ್ ಬಿ ಈಸ್ ದ ಕರೆಕ್ಟ್ ಆಪ್ಷನ್ ಆಗ್ತಾ ಇದೆ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ದ ಮ್ಯಾಟ್ರಿಕ್ಸ್ 0 - 5 - 8 5 - 0 - 12 - 8 - 12 - 0 is A. Again, option diagonal matrix, symmetric matrix, skew symmetric matrix and scalar matrix. ಇಲ್ಲಿ ನಮಗೆ ಡಯಾಗನಲ್ ಮ್ಯಾಟ್ರಿಕ್ಸ್ ಆಗೋದಿಲ್ಲ, ಯಾಕಂದ್ರೆ ನಾಟ್ ಡಯಾಗನಲ್ ಎಲಿಮೆಂಟ್ಸ್ ಗಳು ನಮಗೆ ಏನಾಗಿರ್ಬೇಕಾಗಿತ್ತು, 0 ಆಗಬೇಕಾಗಿತ್ತು. ಇಲ್ಲಿ ನಾಟ್ ಡಯಾಗನಲ್ ಎಲಿಮೆಂಟ್ಸ್ ಗಳು 0 ಆಗ್ತಾ ಇಲ್ಲ, ಹಾಗಾದ್ರೆ ಆಪ್ಷನ್ ಎ ಕೂಡ ಆಗೋದಿಲ್ಲ. ಹಾಗೆ ಸ್ಕೇಲರ್ ಮ್ಯಾಟ್ರಿಕ್ಸ್ ಕೂಡ ಬರೋದಾದ್ರೆ, ಸ್ಕೇಲರ್ ಮ್ಯಾಟ್ರಿಕ್ಸ್ ನ ಕಂಡೀಷನ್ಸ್ ಕೂಡ ಏನಾಗಬೇಕಾಗಿತ್ತು, ಡಯಾಗನಲ್ ಎಲಿಮೆಂಟ್ಸ್ ಗಳನ್ನ ಬಿಟ್ಟು ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳು ನಮಗೆ 0 ಬೇಕಾಗಿತ್ತು, ಬಟ್ ಇಲ್ಲಿ ನಾನ್ ಡಯಾಗನಲ್ ಎಲಿಮೆಂಟ್ಸ್ ಗಳು 0 ಆಗ್ತಾ ಇಲ್ಲ, ಸೊ ಸ್ಕೇಲರ್ ಮ್ಯಾಟ್ರಿಕ್ಸ್ ಕೂಡ ಆಪ್ಷನ್ಸ್ ಅಲ್ಲ. ಹಾಗಾದ್ರೆ ರಿಮೈನಿಂಗ್ ಟೂ ಎಲಿಮೆಂಟ್ಸ್, ರಿಮೈನಿಂಗ್ ಟೂ ಆಪ್ಷನ್ಸ್ ಯಾವ್ದಾವ್ದು, ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗಿ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂದ್ರೆ ಏನಾಗಿರ್ಬೇಕಾಗಿತ್ತು, ಎ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ಎ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು -7 ಅಂತಂದ್ರೆ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. ಹಾಗಾದ್ರೆ ಈ ಮ್ಯಾಟ್ರಿಕ್ಸ್ ನ ಟ್ರಾನ್ಸ್ಪೋಸ್ ಮಾಡಿ, ಟ್ರಾನ್ಸ್ಪೋಸ್ ಮಾಡಿದಾಗ ನಮಗೆ ಇಟ್ಸ್ ಶುಡ್ ಬಿ ಆರ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಬರ್ತಾ ಹೋಗುತ್ತೆ, ಹೌದಲ್ವಾ? ಹಾಗಾದ್ರೆ 0 - 5 - 8 ಕೊಟ್ಟಿರುವ ಮ್ಯಾಟ್ರಿಕ್ಸ್ ನ ಟ್ರಾನ್ಸ್ಪೋಸ್ ಮಾಡ್ತಾ ಇದ್ದೀನಿ. ಟ್ರಾನ್ಸ್ಪೋಸ್ ಮಾಡಿದಾಗ 0 - 5 - 8 ಫಸ್ಟ್ ರೋ ಶುಡ್ ಬಿ ಕನ್ವರ್ಟೆಡ್ ಇನ್ ಟು ಫಸ್ಟ್ ಕಾಲಮ್, ಹಾಗೆ ಸೆಕೆಂಡ್ ರೋ ಇಸ್ ಕನ್ವರ್ಟೆಡ್ ಇನ್ ಟು ಸೆಕೆಂಡ್ ಕಾಲಮ್, ಥರ್ಡ್ ರೋ ಇಸ್ ಕನ್ವರ್ಟೆಡ್ ಇನ್ ಟು ಥರ್ಡ್ ಕಾಲಮ್, ಹೌದಲ್ವಾ? ಈಗ ನಾವು ನೆಗೆಟಿವ್ ನ ಕಾಲಮ್ ತಗೊಳ್ತಾ ಹೋದ್ರೆ ನೆಗೆಟಿವ್ 0 - 5 - 8 - 5 - 0 - 12 - 8 - 12 - 0 ಹೌದಲ್ವಾ? ಈಗ ಇದಿಷ್ಟು ಮ್ಯಾಟ್ರಿಕ್ಸ್ ಏನಾಗ್ತಾ ಇದೆ, ಮ್ಯಾಟ್ರಿಕ್ಸ್ ಏನೇ ಬರ್ತಾ ಇದೆ, ಹಾಗಾದ್ರೆ ನೆಗೆಟಿವ್ ಎ ಬರ್ತಿರೋದ್ರಿಂದ, ಮ್ಯಾಟ್ರಿಕ್ಸ್ ಎ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ನೆಗೆಟಿವ್ ಎ ಬರ್ತಿರೋದ್ರಿಂದ ಆಪ್ಷನ್ ಸಿ ಈಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಹೋಗುತ್ತೆ. ಹಾಗೆ ನೆಕ್ಸ್ಟ್ ಒನ್ ಥರ್ಡ್ ಕ್ವಶನ್, 13th ಕ್ವಶನ್ ನೋಡೋದಾದ್ರೆ, ಎ ಈಸ್ ಎ ಮ್ಯಾಟ್ರಿಕ್ಸ್ ಆಫ್ ಆರ್ಡರ್ ಎಂ ಕ್ರಾಸ್ ಎನ್ ಅಂಡ್ ಬಿ ಈಸ್ ಎ ಮ್ಯಾಟ್ರಿಕ್ಸ್ ಸಚ್ ದಟ್ ಎ ಬಿ ಟ್ರಾನ್ಸ್ಪೋಸ್ ಅಂಡ್ ಬಿ ಎ ಬಿ ಟ್ರಾನ್ಸ್ಪೋಸ್ ಎ ಆರ್ ಬೋತ್ ಡಿಫೈನ್ಡ್, ದೆನ್ ದ ಆರ್ಡರ್ ಆಫ್ ದ ಮ್ಯಾಟ್ರಿಕ್ಸ್ ಬಿ ಈಸ್ ಎಸ್. ಹೇಳ್ತಾ ಇದ್ದಾರೆ ಮ್ಯಾಟ್ರಿಕ್ಸ್ ಎ ನ ಆರ್ಡರ್ ಇಲ್ಲಿ ಎಂ ಕ್ರಾಸ್ ಎನ್ ಕೊಡ್ತಾ ಇದೆ, ಹಾಗೆ ಮ್ಯಾಟ್ರಿಕ್ಸ್ ಬಿ ನ ಆರ್ಡರ್ ಇಲ್ಲಿ ಫೈಂಡ್ ಔಟ್ ಮಾಡಬೇಕಾಗಿದೆ, ಹೌದಲ್ವಾ? ಹಾಗೆ ಮೆನ್ಷನ್ ಮಾಡ್ತಾ ಇದ್ದಾನೆ ಎ ಬಿ ಡ್ಯಾಶ್ ಅಂಡ್ ಬಿ ಡ್ಯಾಶ್ ಎ ಆರ್ ಎಕ್ಸಿಸ್ಟೆಂಟ್, ಹೌದಲ್ವಾ? ಎರಡೂ ಕೂಡ ಎಕ್ಸಿಸ್ಟ್ ಆಗ್ತಾ ಇದೆ, ಎ ಬಿ ಟ್ರಾನ್ಸ್ಪೋಸ್ ಅಂಡ್ ಬಿ ಟ್ರಾನ್ಸ್ಪೋಸ್ ಎ ಎರಡೂ ಎಕ್ಸಿಸ್ಟ್ ಆಗ್ತಾ ಇದೆ. ನಮಗೆ ಇಲ್ಲಿ ಫೈಂಡ್ ಔಟ್ ಮಾಡಬೇಕಾಗಿತ್ತು ಮ್ಯಾಟ್ರಿಕ್ಸ್ ಬಿ ಯ ಆರ್ಡರ್, ಹಾಗಾದ್ರೆ ಆರ್ಡರ್ ಯಾವ್ದಾಗುತ್ತೆ, ಎಂ ಕ್ರಾಸ್ ಎಂ ಆ ಎನ್ ಕ್ರಾಸ್ ಎನ್ ಆ ಎನ್ ಕ್ರಾಸ್ ಎಂ ಆ ಆರ್ ಎಂ ಕ್ರಾಸ್ ಎನ್ ಆಗ್ತಾ ಹೋಗುತ್ತೆ ಅನ್ನೋದನ್ನ ನಾವಿಲ್ಲಿ ಚೆಕ್ ಮಾಡ್ತಾ ಹೋಗ್ಬೇಕು. ಹಾಗಾದ್ರೆ ಆಪ್ಷನ್ ಯಾವ್ದಾಗಿರ್ಬೋದು ಅಂದ್ರೆ ಸಾಲ್ವ್ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ಮ್ಯಾಟ್ರಿಕ್ಸ್ ಎ ಕೊಡ್ತಾ ಇದೆ ಅಂದ್ರೆ ಏನಂತ, ಎಂ ಕ್ರಾಸ್ ಎನ್ ಎ ಬಿ ಟ್ರಾನ್ಸ್ಪೋಸ್, ಹೌದಲ್ವಾ? ಎ ಬಿ ಟ್ರಾನ್ಸ್ಪೋಸ್ ಅಂದಾಗ ಎ ಬಿ ಎಕ್ಸಿಸ್ಟ್ ಆಗ್ಬೇಕು ಅಂದ್ರೆ ನಂಬರ್ ಆಫ್ ಕಾಲಮ್ಸ್ ಇನ್ ದ ಎ ಈಕ್ವಲ್ಸ್ ಟು ದ ನಂಬರ್ ಆಫ್ ರೋಸ್ ಇನ್ ದ ಮ್ಯಾಟ್ರಿಕ್ಸ್ ಬಿ ಎ ಡ್ಯಾಶ್ ಆಗಿರ್ಬೇಕಾಗಿತ್ತಲ್ವಾ. ಹಾಗಾದ್ರೆ ಇಲ್ಲಿನ ರೋಸ್ ಏನಾಗಿರ್ಬೋದು, ಎನ್ ಆಗಿರ್ಬೋದು, ಹೌದಲ್ವಾ? ಹಾಗಾದ್ರೆ ಎನ್ ಕ್ರಾಸ್ ಎಂ ಆಗಿರ್ಬೋದು, ಹಾಗೆ ಬಿ ಟ್ರಾನ್ಸ್ಪೋಸ್ ಎ ಕೂಡ ಎಕ್ಸಿಸ್ಟ್ ಆಗ್ತಾ ಇದೆ ಅಂದ್ರೆ ಬಿ ಟ್ರಾನ್ಸ್ಪೋಸ್ ಎ ಕೂಡ ಎಕ್ಸಿಸ್ಟ್ ಆಗ್ತಾ ಇದೆ ಅಂದ್ರೆ ಎ ಮ್ಯಾಟ್ರಿಕ್ಸಸ್ ಅಲ್ಲಿರುವಂತಹ ಆರ್ಡರ್ ಏನಾಗ್ತಾ ಇದೆ, ಇಲ್ಲಿ ಎಂ ಕ್ರಾಸ್ ಎನ್ ಇದೆ, ಹಾಗೆ ಬಿ ಟ್ರಾನ್ಸ್ಪೋಸ್ ಎ ಇಲ್ಲೇನಾಗಿರ್ಬೇಕಾಗಿತ್ತು, ನಂಬರ್ ಆಫ್ ಕಾಲಮ್ಸ್ ಇಲ್ಲಿ ಈಕ್ವಲ್ಸ್ ಟು ನಂಬರ್ ಆಫ್ ರೋಸ್ ಇನ್ ದ ಮ್ಯಾಟ್ರಿಕ್ಸ್ ಎ ಆಗಿರ್ಬೇಕಲ್ವಾ. ಹಾಗಾದ್ರೆ ಇಲ್ಲೇನಾಗಿರ್ಬೋದು, ಎನ್ ಕ್ರಾಸ್ ಎಂ ಆಗಿರ್ಬೋದು. ಹಾಗಾದ್ರೆ ಬಿ ಟ್ರಾನ್ಸ್ಪೋಸ್ ನ ವ್ಯಾಲ್ಯೂಸ್ ಏನಾಗ್ತಾ ಇದೆ, ಇಲ್ಲಿ ಎನ್ ಕ್ರಾಸ್ ಎಂ ಆಗ್ತಾ ಇದೆ, ಹೌದಲ್ವ? ಎನ್ ಕ್ರಾಸ್ ಎಂ ಆಗ್ತಿದೆ ಅಂದಾಗ ಬಿ ನ ಮ್ಯಾಟ್ರಿಕ್ಸ್ ಏನಾಗಿರ್ಬೇಕು, ಎಂ ಕ್ರಾಸ್ ಎನ್ ಆಗ್ತಾ ಹೋಗುತ್ತೆ, ಹೌದಲ್ವಾ? ಹಾಗಾದ್ರೆ ಆಪ್ಷನ್ ಯಾವ್ದಾಯ್ತು, ಆಪ್ಷನ್ ಡಿ ಇಸ್ ಅ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಹೋಗುತ್ತೆ.
Yes, here the 14th question and 3rd question is also same type bartha hogutte alli namage symmetric matrix adisanta avare kodta idru but illi navu illi a and b are matrices anta kodta idivi hagadre option yavu artha hogutte option a is also same questions artha hogutta ide the next questions nodidre 15th if a is a square matrix such that a square is equals to I then a minus I cube plus a plus I cube minus 7a equals to एस मेंशन करता है मैट्रिक्स ए अन्नोदु निमगे स्क्वायर मैट्रिक्स हागे ओंदु कंडीशन्स कोड्ता इद्दारे ए स्क्वायर इज इक्वल्स टू आई हौदल्वा हागाद्रे नानु कंप्यूट माड्बेकागिरोदु देन ए माइनस आई क्यूब प्लस ए प्लस आई क्यूब माइनस 7 ए इज इक्वल्स टू ए और आई माइनस ए और आई प्लस ए और 3a ऑप्शन याव ऑप्शन्स करेक्ट आगता इदे अन्नोदु नानु इल्ली चेक माड्ता होगोण हागाद्रे फर्स्ट वन कोट्टिद्दारे कंडीशन्स a square is equals to no I a square is equals to I ಕೊಟ್ಟಿದ್ದಾರೆ ಹಾಗೆ ನಾನು ಫೈಂಡ್ ಔಟ್ ಮಾಡಬೇಕಾಗಿರೋದು a - i³ + a + i³ - 7a = what ಅಂತ ನಾವು ಫೈಂಡ್ ಔಟ್ ಮಾಡಬೇಕಾಗಿದೆ ಹಾಗಾದ್ರೆ ನಮಗೆ ಒಂದು ಪ್ರಾಪರ್ಟಿ ಗೊತ್ತಿದೆ ಏನಂತ we know that a³ + b³ ನ ಪ್ರಾಪರ್ಟಿ ಏನಂತ ಹೇಳುತ್ತೆ a+b into a square plus b square plus sorry, minus 2ab ಅಂತ ಆಗುತ್ತೆ ಹೌದಲ್ಲ ಅದಕ್ಕೆ minus 7 ಅನ್ನು ಕ್ಲೋಸ್ ಮಾಡ್ಕೊಂಡ್ರೆ ಏನಾಗ್ತಾ ಹೋಗುತ್ತೆ a³ + b³ ಫಾರ್ಮ್ಯಾಟ್ ಅಲ್ಲ ಇದೆ ಅಂದಲ್ವ a³ + b³ ಫಾರ್ಮ್ಯಾಟ್ ಅಲ್ಲ ಇದೆ ಅಂದಾಗ a³ + b³ ಫಾರ್ಮ್ಯಾಟ್ ಅಲ್ಲ ಇದೆ ಅಂದಾಗ ನಾವು ಇಲ್ಲಿ a plus b format ಅನ್ನು ಕೊಡೋದಲ್ಲ into a plus i whole square a minus i whole square plus a plus i whole square minus 2 into a plus minus 2 ಅಲ್ಲ sorry ab ಮಾತ್ರ ಅದು minus ab a plus i into a minus i ಅಂತ ಕೊಡೋದಲ್ಲ ಹಾಗಾದ್ರೆ ಈಗ ಇಷ್ಟನ್ನ ಸಾಲ್ವ್ ಮಾಡ್ಕೊಂಡ್ರೆ ನಮಗೆ ಏನ್ ಬರುತ್ತೆ ನೋಡ್ತೋಣ ಈ ಅದ a - i + a + i ಪ್ಲಸ್ i ಮೈನಸ್ i ಗೆ ಕ್ಯಾನ್ಸಲ್ಸ್ ನೌ ದ ವ್ಯಾಲ್ಯೂ ಬಿಕಮ್ಸ್ 2a ಅಂಡ್ ನೌ a - i ಹೋಲ್ ಸ್ಕ್ವೇರ್ ಅಂದ್ರೆ ಏನಂತ ಆಗುತ್ತೆ a² + i² - 2ai + a + i ಹೋಲ್ ಸ್ಕ್ವೇರ್ ಅಂದ್ರೆ a² + i² + 2ai ಹೇಗೆ ಬರ್ಕೊಂಡ ಗೊತ್ತಿದ್ದಿಲ್ಲ a + b ಹೋಲ್ ಸ್ಕ್ವೇರ್ ನ ಎಕ್ಸ್ಪ್ಯಾನ್ಷನ್ಸ್ ಏನು a² + b² + 2ai ಇನ್ ದ ಸೇಮ್ ವೇ a - i ಹೋಲ್ ಸ್ಕ್ವೇರ್ ನ ಫಾರ್ಮುಲಾ ಏನಂತೆ a - b ಹೋಲ್ ಸ್ಕ್ವೇರ್ ನ ಫಾರ್ಮುಲಾ ಏನಂತೆ a² + b² - 2ab ಅದಲ್ಲ ಹಾಗೆ -a + i - a - i a + i - a - i ಅಂತ ಹೋಗ್ತೀವಿ -a² + i² ಅಂತ ಹೋಗುತ್ತೆ ನಾವು ದ ವ್ಯಾಲ್ಯೂ ಬಿಕಮ್ಸ್ a² ಅಂದ್ರೆ ವ್ಯಾಲ್ಯೂ ಅಂತ ಹೇಳ್ತಾರೆ i ಕೊಡ್ತಾ ಇದ್ದಾರೆ ಅಂತಲ್ಲ ಹಾಗಾದ್ರೆ 2a (i + i²) - 2i and +2i get cancels. Now the remaining terms are i + i² - i + i². Now the plus i and minus i get cancelled. Identity matrix na ene squaring madadre namage enu sikta hogutte again namage identity matrix sikta hogutte hagagi 2a (i + i) - 7a (i + i) - i + i) ಅಂದ್ರೆ ನಮಗೆ ವ್ಯಾಲ್ಯೂಸ್ ಏನಾಯ್ತು 4i ಆಗ್ತಾ ಇದೆ ಹಾಗಾದ್ರೆ ವ್ಯಾಲ್ಯೂಸ್ ಏನಾಯ್ತು ನಿಮಗೆ ಇವಾಗ 2a (4i) - 7a 2a (4) ಏನಾಗ್ತಾ ಇದೆ 8ai - 7a ಹಾಗಾದ್ರೆ 8ai - 7a ಅಂದ್ರೆ ಏನಾಯ್ತು ಮ್ಯಾಟ್ರಿಕ್ಸ್ ಏನೇ ಬರ್ತಾ ಹೋಗುತ್ತೆ ಹಾಗಾದ್ರೆ ಆಪ್ಷನ್ ಯಾವ್ದಾಯ್ತು ಆಪ್ಷನ್ ಎ ಈಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ ನೆಕ್ಸ್ಟ್ ಕ್ವೆಶ್ಚನ್ಸ್ ಫಾರ್ ಎನಿ ಟೂ ಮ್ಯಾಟ್ರಿಸಸ್ ಎ ಅಂಡ್ ಬಿ ಫಾರ್ ಎನಿ ಟೂ ಮ್ಯಾಟ್ರಿಸಸ್ ಎ ಅಂಡ್ ಬಿ ವಿ ಹ್ಯಾವ್ ab = ba ಆಪ್ಷನ್ ಬಿ ab = ba ಆಪ್ಷನ್ ಸಿ ab = 0 ನನ್ ಆಫ್ ದಿಸ್ ಆಪ್ಷನ್ಸ್ ಏನಂತ ಇದೆ ಇದು ಆಕ್ಚುಲಿ ಡೆಫಿನೇಷನ್ಸ್ ಆಗ್ತಿರೋದ್ರಿಂದ
for any two matrices A and B, we have AB is equals to BA. AB is equals to BA, which is equals to what? IA, which is equals to I, and AB is not equals to BA. The law product of two matrices in akta hogutte not equals akta hogutte commutative property is satisfied akta hogutilla hage ab annadhu kuda zero agudilla yavaga ella matrices galige namage product of two matrices madaga namage zero agudilla avudalva ella kelavu matrices galanna multiplications madaga namage zero agudrinda conditions first one wrong AB is not equals to BA which is equals to I kottidandre conditions helbodagittu option A correct anta AB is not equals to BA correct conditions AB is equals to 0 conditions correct aagta ide but AB is not equals to BA kortta idane hage last option se aagta ide and not this other option yadagittu option D is the correct option aagta hogutte hage next questions nododadre on using elementary column operations C2 dash interchanges to C2 minus 2C1 in the following A matrix equations. The matrix are 1 minus 3, 2, 4 equals to 1 minus 1, 0, 1. Matrix 3, 1, 2, 4 we have. How the graph? How the graph? Illi nami kelta iruvanta question is that. Kottiruvanta matrix equations ige C2 changes to C2 minus 2C1 operations na apply maadidaga. ಯಾವ ಆಪ್ಷನ್ಸ್ ಗಳು ನಮಗೆ ಬರ್ತಾ ಹೋಗುತ್ತೆ ಅನ್ನೋದನ್ನ ನಾವಿಲ್ಲಿ ಚೆಕ್ ಮಾಡ್ತಾ ಹೋಗಬೇಕು ಹಾಗಾದ್ರೆ ಫಸ್ಟ್ ಕ್ವೆಶನ್ ಏನಿದೆ ಫಸ್ಟ್ ಆಪ್ಷನ್ ಏನಿದೆ 1 minus 5 0 4 equals to 1 minus 1 minus 2 2 3 minus 5 2 0 ಆಪ್ಷನ್ ಬಿ 1 minus 5 0 4 1 minus 1 0 1 3 minus 5 0 2 ಆಗುತ್ತೆ ಆರ್ ಆಪ್ಷನ್ ಸಿ 1 minus 5 2 0 equals to 1 minus 3 0 1 into 3 1 minus 2 4 and option 2 option D 1 minus 5 2 0 equals to matrix is 1 minus 1 0 1 matrix is 3 minus 5 2 0 ಆಗುತ್ತೆ ಅಂತ ನಾವು ಇಲ್ಲಿ ಚೆಕ್ ಮಾಡ್ತಾ ಹೋಗಬೇಕು ಬಟ್ ಆನ್ ಆಪರೇಷನ್ಸ್ ಅಪ್ಲೈ ಮಾಡ್ತಾ ಇದ್ದರೆ ಫಸ್ಟ್ ಎರಡು ಆಪರೇಷನ್ಸ್ ಫಸ್ಟ್ ಎರಡು ಆಪ್ಷನ್ಸ್ ಗಳು ನಮಗೆ ಇಲ್ಲಿ ಆಗೋದಿಲ್ಲ ಯಾಕೆ ಆಪರೇಷನ್ ಕೊಡ್ತಾ ಇರೋದು ಅದರದು C2 ನ ಚೇಂಜಸ್ ಮಾಡಿ ಅಂತ ಹಾಗಾದ್ರೆ ನಾವು C1 ಕಾಲಮ್ಸ್ ನ ಎಲ್ಲೂ ಕೂಡ ಚೇಂಜಸ್ ಮಾಡೋಕಿಲ್ಲ ಹೌದಲ್ವಾ ಹಾಗಾದ್ರೆ C1 ಕಾಲಮ್ಸ್ ಇಲ್ಲಿ ಆಲ್ರೆಡಿ ಆಪ್ಷನ್ ಎ ಮತ್ತೆ ಆಪ್ಷನ್ ಬಿ ಅಲ್ಲಿ ಚೇಂಜಸ್ ಆಗ್ತಾ ಇದೆ 1 2 ಇರೋದು 1 0 ಆಗ್ತಾ ಇದೆ ಹಾಗಾದ್ರೆ ಇದು ಕೂಡ 1 0 ಆಗ್ತಾ ಇದೆ ಆಪ್ಷನ್ ಎ ಮತ್ತೆ ಆಪ್ಷನ್ ಬಿ ಆಗದೇ ಇಲ್ಲ ಹಾಗಾದ್ರೆ ನೆಕ್ಸ್ಟ್ ಆಪ್ಷನ್ಸ್ ಗಳು ಯಾವುದು ಆಪ್ಷನ್ ಸಿ ಮತ್ತೆ ಆಪ್ಷನ್ ಡಿ ಆಪ್ಷನ್ ಸಿ ಮತ್ತೆ ಆಪ್ಷನ್ ಡಿ ಎರಡು ಸೇಮ್ ಇದೆ ಹಾಗಾದ್ರೆ ಉಳ್ಕೊಂಡಿರೋದು ಏನು ಎಲಿಮೆಂಟ್ಸ್ ಗಳು ನಾವು ಇಲ್ಲಿ ಚೆಕ್ ಮಾಡ್ತಾ ಹೋಗಬೇಕು C2 minus 2 C1 ಕೇಳಿದಾಗ minus 3 minus 2 into C1 ಎಲಿಮೆಂಟ್ ಇದೆ ಒಂದಿದೆ minus 3 minus 2 into 1 minus 3 minus 2 into 1 ಅಂದ್ರೆ ಏನಾಯ್ತು minus 3 minus 2 equals to minus 5 ಆಗ್ತಾ ಇದೆ ಹಾಗಾದ್ರೆ 1 ಕರೆಕ್ಟ್ ಆಯ್ತು ಹಾಗೆ C2 ಎಲಿಮೆಂಟ್ಸ್ ಇಲ್ಲಿ ಕೂಡ ಚೇಂಜಸ್ ಆಗುತ್ತಲ್ವಾ ಹಾಗಾದ್ರೆ 4 minus 2 into 2 4 minus 2 into 2 equals to 0 ಆಪ್ಷನ್ ಸಿ ಲು ಕರೆಕ್ಟ್ ಆಗಿದೆ ಆಪ್ಷನ್ ಡಿ ಯಲ್ಲೂ ಕರೆಕ್ಟ್ ಆಗಿದೆ ಹಾಗಾದ್ರೆ ನೆಕ್ಸ್ಟ್ ನೋಟ್ ಆಗೋದಾದ್ರೆ ನೆಕ್ಸ್ಟ್ 3 1 2 4 ಇದಲ್ವಾ ಹಾಗಾದ್ರೆ ಇಲ್ಲೇ ನೋಡ್ತಾ ಇದೆ 1 minus 2 into 3 1 minus 2 into 3 ಅಂದ್ರೆ 1 minus 6 which should be minus 5 ಹಾಗೆ 4 minus 2 into 4 sorry 4 minus 4 into 1 4 into 2 4 minus 2 into 1 sorry 2 into 2 which is equals to 4 minus 4 value ಏನಾಗ್ತಾ ಇದೆ 0 ಆಗ್ತಾ ಇದೆ ಹಾಗಾದ್ರೆ ಎಲಿಮೆಂಟ್ಸ್ ಗಳು ಏನಾಗ್ತಾ ಇದೆ ಇಲ್ಲಿ minus 5 0 ಹೌದಲ್ವಾ ಬಟ್ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗ್ತಾ ಇದೆಯಾ ನೋಡಿ ಆಪ್ಷನ್ ಸಿ ಅಲ್ಲಿ ಈ ಆಪ್ಷನ್ಸ್ ಚೆಕ್ ಮಾಡಿದಾಗ 1 4 ನ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ 1 minus 2 into 3 1 minus 6 ಆಯ್ತು 1 minus 6 becomes minus 5 4 minus 2 into 2 is 4 0 ಆಗ್ತಾ ಹೋಗುತ್ತೆ ಹಾಗಾದ್ರೆ ಆಪ್ಷನ್ ಡಿ ಅಲ್ಲಿ ಸಿ ಅಲ್ಲಿ ನಮಗೆ ಲಾಸ್ಟ್ ಮ್ಯಾಟ್ರಿಕ್ಸ್ ನ ಆಪರೇಷನ್ಸ್ ರಾಂಗ್ ಆಗ್ತಾ ಇದೆ ಹೌದಲ್ವಾ ಹಾಗಾದ್ರೆ ಆಪ್ಷನ್ ಸಿ ಯಾವ್ದಾಯ್ತು ಕರೆಕ್ಟ್ ಆಪ್ಷನ್ಸ್ ಯಾವ್ದಾಗ್ತಾ ಇದೆ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಇದೆ ಹಾಗೆ ನೆಕ್ಸ್ಟ್ ಕ್ವೆಶನ್ಸ್ ನೋಡೋದಾದ್ರೆ ವಿಚ್ ಆಫ್ ದ ಗಿವನ್ ವ್ಯಾಲ್ಯೂಸ್ ಎಕ್ಸ್ ಅಂಡ್ ವೈ ಮೇಕ್ ದ ಫಾಲೋಯಿಂಗ್ ಮ್ಯಾಟ್ರಿಸಸ್ ಈಕ್ವಲ್
3x plus 7 matrix is 3x plus 7 5 ay plus 1 2 minus 3x comma matrix is 0 y minus 2 8 4 ಈ ಎರಡು ಮ್ಯಾಟ್ರಿಕ್ಸ್ ಗಳು ಈಕ್ವಲ್ ಆಗಬೇಕು ಈ ಎರಡು ಮ್ಯಾಟ್ರಿಕ್ಸ್ ಗಳು ಈಕ್ವಲ್ ಆಗಬೇಕು ಅಂದ್ರೆ ನಮಗೆ ಏನಾಗಬೇಕು x ಮತ್ತೆ y ವ್ಯಾಲ್ಯೂಸ್ ಗಳು ಸ್ಯಾಟಿಸ್ಫೈಡ್ ಆಗ್ತಾ ಹೋಗುತ್ತೆ ಅನ್ನೋದನ್ನ ಫೈಂಡ್ ಔಟ್ ಮಾಡ್ತಾ ಹೋಗಬೇಕು ಹಾಗಾದ್ರೆ ಇಲ್ಲಿ x ಮತ್ತೆ y ವ್ಯಾಲ್ಯೂಸ್ ಗಳನ್ನ ಫೈಂಡ್ ಔಟ್ ಮಾಡೋಕ್ಕಿಂತ ಮುಂಚೆ ಆಪ್ಷನ್ಸ್ ಗಳನ್ನ ನೋಡ್ತಾ ಹೋಗೋಣ ಆಪ್ಷನ್ಸ್ ಏನು ಕೊಡ್ತಾ ಇದ್ದಾರೆ x is equals to y minus 1 divided by 3 y is equals to 7 not possible to find option b option c x is equals to minus 2 by 3 y is equals to 7 x is equals to x minus 1 by 3 y is equals to minus 2 by 3 ಹಾಗಾದ್ರೆ ಯಾವ ಯಾವ ಆಪ್ಷನ್ಸ್ ಗಳನ್ನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗೋಣ ಆಪ್ಷನ್ಸ್ ಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದಾಗ 3x plus 7 equals to ಏನು ಬರಬೇಕು 0 ಬರಬೇಕು ಹೌದಲ್ವಾ ಹಾಗೆ y plus 1 is equals to ಏನು ಬರಬೇಕು 8 ಬರ್ತಾ ಹೋಗಬೇಕು ಹಾಗಾದ್ರೆ ಆಪ್ಷನ್ ಫಸ್ಟ್ ಒನ್ x is equals to minus 1 by 3 ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದೀನಿ ಹಾಗೆ y is equals to 7 ಅನ್ನು ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದೀನಿ 3 into minus 1 by 3 plus 7 3 3 get cancel minus 1 plus 7 is equals to 6 ಬಟ್ ನಮಗೆ ಇಲ್ಲೇನು ಬರ್ತಾ ಇದೆ 0 ಬರಬೇಕು ಬಟ್ ನಮಗೆ ಇಲ್ಲಿ ವ್ಯಾಲ್ಯೂಸ್ ಏನು ಬರ್ತಾ ಇದೆ 6 ಬರ್ತಾ ಇದೆ ಹಾಗಾದ್ರೆ ಫಸ್ಟ್ ಆಪ್ಷನ್ಸ್ ರಾಂಗ್ ಆಗುತ್ತೆ y is equals to 7 ತಗೊಂಡ್ರೆ ಬಿಡಿ ತೊಂದರೆ ಇಲ್ಲ ಬಟ್ ನಮಗೆ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಕೂಡ ನಮಗೆ ಏನು ಬರಬೇಕು 7 plus 1 is equals to 8 ಆಪ್ಷನ್ಸ್ 7 plus 1 ಈ ಇಕ್ವೇಷನ್ ನ ಸ್ಯಾಟಿಸ್ಫೈಡ್ ಮಾಡ್ತಾ ಇದೆ ಈ ಎರಡು ಎಲಿಮೆಂಟ್ಸ್ ಗಳನ್ನ ಈ ಎಲಿಮೆಂಟ್ಸ್ ಗಳು ಈಕ್ವಲ್ ಅಂತ ತೋರಿಸ್ತಾ ಇದೆ ಬಟ್ x ನ ವ್ಯಾಲ್ಯೂ ನಾವು ಮೈನಸ್ 1 ಬೈ 3 ಸಬ್ಸ್ಟಿಟ್ಯೂಟ್ ಮಾಡಿದಾಗ 0 ಬರಬೇಕಾಗಿತ್ತು ವ್ಯಾಲ್ಯೂಸ್ ಏನ್ ಬಂತೀವಿ 6 ಬರ್ತಾ ಇದೆ ಹಾಗಾದ್ರೆ ಆಪ್ಷನ್ ಎ ಕರೆಕ್ಟ್ ಅಲ್ಲ ಹಾಗಾದ್ರೆ ನೆಕ್ಸ್ಟ್ ಆಪ್ಷನ್ಸ್ ನ ಪೆಂಡಿಂಗ್ ಇರೋಣ ಥರ್ಡ್ ಆಪ್ಷನ್ಸ್ ಗೆ ಹೋಗ್ತಾ ಇದೀನಿ ಮೈನಸ್ 2 ಬೈ 3 ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರೆ ಎಲ್ಲೇನ್ ಏನಾಗುತ್ತೆ 2 2 ಗೆಟ್ ಕ್ಯಾನ್ಸಲ್ ಮೈನಸ್ 2 ಪ್ಲಸ್ 7 ಇಸ್ 5 ಬಟ್ ಇಲ್ಲಿ ನಮಗೆ ಬರಬೇಕಾಗಿದ್ದ ವ್ಯಾಲ್ಯೂ 0 ಹಾಗಾದ್ರೆ ಆಪ್ಷನ್ ಸಿ ಕೂಡ ಆಗೋದಿಲ್ಲ ವೈ ಇಸ್ ಈಕ್ವಲ್ಸ್ ಟು 7 ತಗೊಂಡ್ರೆ 7 ಪ್ಲಸ್ 1 ಇಸ್ 8 ಬಂದೇ ಬರುತ್ತೆ ಹಾಗೆ 7 ಮೈನಸ್ 2 ಇಸ್ ಈಕ್ವಲ್ಸ್ ಟು 5 ಬಂದೇ ಬರುತ್ತೆ ಹಾಗಾದ್ರೆ ಆಪ್ಷನ್ ಸಿ ಕೂಡ ಸ್ಯಾಟಿಸ್ಫೈಡ್ ಆಗೋದಿಲ್ಲ ಯಾಕೆ x ಇಸ್ ಈಕ್ವಲ್ಸ್ ಟು ಮೈನಸ್ 2 ಬೈ 3 ಸಬ್ಸ್ಟಿಟ್ಯೂಟ್ ಮಾಡಿದಾಗ ವ್ಯಾಲ್ಯೂ ಎಷ್ಟು ಬರ್ತಾ ಇದೆ 5 ಬರಬೇಕು ಬರ್ತಾ ಇದೆ ಬಟ್ ನಮಗೆ ಬರಬೇಕಾಗಿರೋ ವ್ಯಾಲ್ಯೂ 0 ಹಾಗಾದ್ರೆ ಲಾಸ್ಟ್ ಆಪ್ಷನ್ಸ್ x is equals to minus 1 by 3 ತಾವಾಗಲೇ ಸಬ್ಸ್ಟಿಟ್ಯೂಟ್ ಮಾಡಿದೀವಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ನಮಗೆ ಈ ವ್ಯಾಲ್ಯೂ 0 ಬಂದಿಲ್ಲ y is equals to minus 2 by 3 ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರು ಬರುತ್ತೆ ಬರೋದಿಲ್ಲ ಸೊ ದ ಆಪ್ಷನ್ ಈಸ್ ಆಪ್ಷನ್ ಬಿ ಹೌದಲ್ವಾ ಗೊತ್ತಾಯ್ತಲ್ಲ ನೆಕ್ಸ್ಟ್ ಕ್ವಶನ್ಸ್ ಇಫ್ ಎ ಅಂಡ್ ಬಿ ಆರ್ ಸಿಮೆಟ್ರಿಕ್ ಮ್ಯಾಟ್ರಿಸಿಸ್ ಆಫ್ ಸೇಮ್ ಆರ್ಡರ್ ದೆನ್ ಎ ಬಿ ಮೈನಸ್ ಬಿ ಎ ಈಸ್ ಇಸ್ ಓಕೆ ಮೆನ್ಷನ್ ಮಾಡ್ತಾ ಇದ್ದಾರೆ ಎ ಅಂಡ್ ಬಿ ಆರ್ ಆರ್ ದ ಸಿಮೆಟ್ರಿಕ್ ಮ್ಯಾಟ್ರಿಸಿಸ್ ಆಫ್ ಸೇಮ್ ಆರ್ಡರ್ ಎ ಮತ್ತೆ ಬಿ ಮ್ಯಾಟ್ರಿಕ್ಸ್ ಗಳು ಸೇಮ್ ಆರ್ಡರ್ ಆಗ್ತಾ ಇದೆ ಆ ಮ್ಯಾಟ್ರಿಕ್ಸ್ ಗಳನ್ನ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಗಳಾಗ್ತಾ ಇದೆ ಹಾಗೆ ಎ ಬಿ ಮೈನಸ್ ಬಿ ಎ ಅನ್ನೋದು ನಮಗೆ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗುತ್ತಾ ಆ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗುತ್ತಾ ಆ ಜೀರೋ ಮ್ಯಾಟ್ರಿಕ್ಸ್ ಆಗುತ್ತಾ ಆರ್ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಆಗುತ್ತಾ ನಾವಿಲ್ಲಿ ಚೆಕ್ ಮಾಡ್ತಾ ಹೋಗ್ಬೇಕು ಹಾಗಾದ್ರೆ ಫಸ್ಟ್ ಕ್ವಶನ್ಸ್ ಅಲ್ಲಿ ಕ್ವಶನ್ಸ್ ಅಲ್ಲಿ ಮೆನ್ಷನ್ ಮಾಡ್ತಾ ಗಿವನ್ ಪಾಯಿಂಟ್ಸ್ ಯಾವ್ದು ಎ ಅಂಡ್ ಬಿ ಆರ್ ಸಿಮೆಟ್ರಿಕ್ ಮ್ಯಾಟ್ರಿಸಿಸ್ ಹೌದಲ್ಲ ಹಾಗಾದ್ರೆ ಎ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ವಾಟ್ ಎ ಅಂಡ್ ಬಿ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ವಾಟ್ ಬಿ ನೌ ವಿ ಹ್ಯಾವ್ ಟು ಚೆಕ್ ಎ ಬಿ ಮೈನಸ್ ಬಿ ಎ ಇಸ್ ಎ ಸ್ಕ್ಯೂ ಸಿಮೆಟ್ರಿಕ್ ಆರ್ ಸಿಮೆಟ್ರಿಕ್ ಆರ್ ಜೀರೋ ಮ್ಯಾಟ್ರಿಕ್ಸ್ ಆರ್ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಅನ್ನೋದನ್ನ ಚೆಕ್ ಮಾಡ್ತಾ ಹೋಗ್ಬೇಕು ಹೌದಲ್ವಾ ಹಾಗಾದ್ರೆ ಅವ್ರು ಮೆನ್ಷನ್ ಮಾಡ್ತಾ ಇದ್ದ ಎ ಬಿ ಮೈನಸ್ ಬಿ ಎ ನಾವು ಕನ್ಸಿಡರ್ ಮಾಡ್ಕೊಂಡ್ ತಗೋಣ ಕನ್ಸಿಡರ್ ಎ ಬಿ ಮೈನಸ್ ಬಿ ಎ ಇಸ್ ಈಕ್ವಲ್ಸ್ ಟು ಪಿ ಅಂತ ತಗೊಂಡ್ ತಗೋಣ ಸಿಮೆಟ್ರಿಕ್ ಚೆಕ್ ಮಾಡ್ಬೇಕು ಅಂದ್ರೆ ಪಿ ಟ್ರಾನ್ಸ್ಪೋಸ್ ಮಾಡ್ಬೇಕು ಸ್ಕ್ಯೂ ಸಿಮೆಟ್ರಿಕ್ ಮಾಡ್ಬೇಕು ಅಂದ್ರೆ ಕೂಡ ಪಿ ಟ್ರಾನ್ಸ್ಪೋಸ್ ಮಾಡ್ತಾ ಹೋಗ್ಬೇಕು ಹಾಗಾದ್ರೆ ಕೊಟ್ಟಿರೋ ಮ್ಯಾಟ್ರಿಕ್ಸ್ ನ ನಾವು ಟ್ರಾನ್ಸ್ಪೋಸ್ ಮಾಡಿದ್ರೆ ಪಿ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ಸ್ ಟು ಎ ಬಿ ಮೈನಸ್ ಬಿ ಎ ಹೋಲ್ ಟ್ರಾನ್ಸ್ಪೋಸ್ ವಿ ನೋ ದ ಒನ್ ಫಾರ್ಮುಲಾ ಎ ಬಿ ಹೋಲ್ ಟ್ರಾನ್ಸ್ಪೋಸ್ ಈಕ್ವಲ್ಸ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್ ನಾವು ಎ ಬಿ ಮೈನಸ್ ಬಿ ಎ ಹೋಲ್ ಟ್ರಾನ್ಸ್ಪೋಸ್ ಕನ್ವರ್ಟೆಡ್ ಇಂಟು ಎ ಬಿ ಟ್ರಾನ್ಸ್ಪೋಸ್ ಮೈನಸ್ ಬಿ ಎ ಹೋಲ್ ಟ್ರಾನ್ಸ್ಪೋಸ್ ನಾವು ಎ ಬಿ ಟ್ರಾನ್ಸ್ಪೋಸ್ ಇಸ್ ಶಿಫ್ಟೆಡ್ ಟು ಬಿ ಟ್ರಾನ್ಸ್ಪೋಸ್ ಕ್ಯಾನ್ ಬಿ ರಿಟನ್ ಇಂಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್ ಮೈನಸ್ ಎ ಟ್ರಾನ್ಸ್ಪೋಸ್ ಇಂಟು ಬಿ ಟ್ರಾನ್ಸ್ಪೋಸ್ ವಿ ನೋ ದಟ್ ಆಲ್ರೆಡಿ ದೇ ಆರ್ ಗಿವನ್ ಎ ಟ್ರಾನ್ಸ್ಪೋಸ್ ಇಸ್ ಆಲ್ವೇಸ್ ಎ ಬಿ ಟ್ರಾನ್ಸ್ಪೋಸ್ ಇಸ್ ಎ ಬಿ ಸೊ ಬಿ ಇಂಟು ಎ ಮೈನಸ್ ಎ ಇಂಟು ಬಿ ನಾವ್ ಇಟ್ ಟೇಕ್ ಮೈನಸ್ ಆನ್ ಬೋತ್ ಸೈಡ್ ಟೇಕ್ ಕಾಮನ್ ಮೈನಸ್ ಆನ್ ಬೋತ್ ಸೈಡ್ ಮೈನಸ್ ಆಫ್ ಎ ಬಿ ಮೈನಸ್ ಬಿ ಎ ಬಿ ಮೈನಸ್ ಬಿ ಎ ಇಸ್ ಎ ಪಿ ವ್ಯಾಲ್ಯೂ ದೇರ್ ಫೋರ್
पी ट्रांसपोज वैल्यूस माइनस पी बरतर आंसर ऑप्शन ऑप्शन ए इज अ करेक्ट ऑप्शन एबी माइनस बी ए इज अ स्क्यू सिमेट्रिक मैट्रिक्स नेक्स्ट क्वेश्चन नोड़े इफ ए इज इक्वल्स टू कॉस अल्फा माइनस साइन अल्फा कॉस अल्फा देन ए प्लस ए ट्रांसपोज इज इक्वल्स टू ए प्लस ए ट्रांसपोज इज इक्वल्स टू आई अंत मेंशन नाउ फाइंड आउट माडबेकु आल्फा वैल्यू ओकेना आल्फा वैल्यू चेक माडबेकंते सो ऑप्शन्स नोड़ता इद्दारे 5 बाय 6 5 बाय 3 पाइ 3 पाइ बाय 2 ಈ ನಾಲ್ಕು ಆಪ್ಷನ್ಸ್ ನಲ್ಲಿ ಯಾವ್ದನ್ನ ನಾವು ಆಲ್ಫಾ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಈಕ್ವಲ್ಸ್ ಟು ಐ ಆಗುತ್ತೆ ಹಾಗಾದ್ರೂ ಚೆಕ್ ಮಾಡ್ಕೊಳ್ತಾ ಹೋಗ್ಬೋದು ಆರ್ ಕೊಟ್ಟಿರೋ ಮ್ಯಾಟ್ರಿಕ್ಸ್ ಏನಿದೆ ಕಾಸ್ ಆಲ್ಫಾ ಮೈನಸ್ ಸೈನ್ ಆಲ್ಫಾ ಅಂಡ್ ಸೈನ್ ಆಲ್ಫಾ ಕಾಸ್ ಆಲ್ಫಾ ಇಸ್ ಆಡೆಡ್ ವಿತ್ ಎ ಟ್ರಾನ್ಸ್ಪೋಸ್ ಕೊಟ್ಟಿರೋ ಮ್ಯಾಟ್ರಿಕ್ಸ್ ನ ಟ್ರಾನ್ಸ್ಪೋಸ್ ಮಾಡಿ ಮಾಡಿದಾಗ ಏನಂತ ಆಗುತ್ತೆ ಕಾಸ್ ಆಲ್ಫಾ sin alpha minus sin alpha cos alpha ಅದರಲ್ಲ ಹಾಗಾದ್ರೆ cos alpha plus cos alpha ಏನಂತ ಆಗುತ್ತೆ 2 cos alpha minus sin alpha plus sin alpha is 0 plus sin alpha minus sin alpha is 0 cos alpha plus cos alpha is again 2 cos alpha equals to what ಅವನೆ ಕೊಡ್ತಾ ಇದಾನೆ ಐಡೆಂಟಿಟಿ ಅಂತ 1001 ಅದರಲ್ಲ a plus a transpose equals to ಐ ಅಂತ ಅವನೇ ಕೊಡ್ತಾ ಇದ್ದೀನಿ ಹಾಗಾದ್ರೆ ಟೂ ಕಾಸ್ ಆಲ್ಫಾ ಇಸ್ ಈಕ್ವಲ್ಸ್ ಟು ವಾಟ್ ಒನ್ ಹಾಗಾದ್ರೆ ಕಾಸ್ ಆಲ್ಫಾ ಇಸ್ ಈಕ್ವಲ್ಸ್ ಟು 1/2 ಆಲ್ಫಾ ಇಸ್ ಈಕ್ವಲ್ಸ್ ಟು ಕಾಸ್ ಇನ್ವರ್ಸ್ ಆಫ್ 1/2 ಆಲ್ಫಾ ಇಸ್ ಈಕ್ವಲ್ಸ್ ಟು ಕಾಸ್ ಇನ್ವರ್ಸ್ ಆಫ್ 1/2 ಆಲ್ಫಾ ವ್ಯಾಲ್ಯೂ ಹಾಗಾದ್ರೆ ಏನು ಕೊಡ್ತಾ ಇದ್ದೀನಿ 1/2 ಅಂತ ಆಗುತ್ತೆ ಕಾಸ್ ಇನ್ವರ್ಸ್ ಆಫ್ 1/2 ಇಸ್ π/3 ಹಾಗಾದ್ರೆ ಆಪ್ಷನ್ ಯಾವ್ದಾಗ್ತಾ ಇದೆ ಆಪ್ಷನ್ ಬಿ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಆಗ್ತಾ ಹೋಗುತ್ತೆ Option B is the correct option. In the next questions, matrices A and B will be the inverse of each other. Will be the inverse of each other only if AB plus BA, AB is equals to BA, equals to zero, AB equals to zero, comma BA equals to I, or option D, AB is equals to BA is equals to I. Yes, okay. Ana mention karta hai. Matrices A and B will be the inverse of the each other. Matrix A is the inverse of B or matrix B is the inverse of A. And how many are there? Hagadre, first option AB plus BA not existed. AB is equals to BA is equals to zero. Yavaga satisfied agala. Yakandre eradu matrix galanna multiply madidaga zero matrix barbeku. Adu yav options alli bartha hogutte annadana. ನಾವೇ ಕೊಟ್ಟಿರೋ ಕೆಲವೊಂದು ಮ್ಯಾಟ್ರಿಕ್ಸ್ ಗಳಿಗೆ ಎಕ್ಸಿಸ್ಟ್ ಆಗ್ತಾ ಹೋಗುತ್ತೆ ಆದ್ರೆ ಕೆಲವೊಂದು ಮ್ಯಾಟ್ರಿಕ್ಸ್ ಗಳಿಗೆ ಎಕ್ಸಿಸ್ಟ್ ಆಗೋದಿಲ್ಲ ಹಾಗೆ ಆಪ್ಷನ್ ಸಿ ನೋಡೋದಾದ್ರೆ ಎ ಬಿ ಜೀರೋ ಆಗಿ ಬಿ ಇಸ್ ಈಕ್ವಲ್ಸ್ ಟು ಐ ಆಗುತ್ತೆ ಅಂದಾಗ ಎ ಅಂಡ್ ಬಿ ಅನ್ನೋದು ಇನ್ವರ್ಸ್ ಆಫ್ ದ ಮ್ಯಾಟ್ರಿಕ್ಸ್ ಎಕ್ಸಿಸ್ಟ್ ಆಗೋಕ್ಕೆ ಚಾನ್ಸಸ್ ಇಲ್ಲ ಹಾಗಾದ್ರೆ ಆಪ್ಷನ್ ಯಾವ್ದಾಯ್ತು ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಯಾಕೆ ಅಂತಂದ್ರೆ ಡೆಫಿನೇಷನ್ಸ್ ಹೇಳ್ತಾ ಹೋಗುತ್ತೆ ಇಫ್ ದ ಮ್ಯಾಟ್ರಿಕ್ಸ್ ಕೆ ಸಾರಿ ಮ್ಯಾಟ್ರಿಕ್ಸ್ ಬಿ ಇಸ್ ದ ಇನ್ವರ್ಸ್ ಆಫ್ ದ ಮ್ಯಾಟ್ರಿಕ್ಸ್ ಎ ಆಗಿತ್ತು ಅಂದ್ರೆ ದೆನ್ ಎ ಬಿ ಇಸ್ ಈಕ್ವಲ್ಸ್ ಟು ಏನಾಗುತ್ತೆ ಐ ಆಗುತ್ತೆ ಆರ್ ಇಫ್ ದ ಮ್ಯಾಟ್ರಿಕ್ಸ್ ಬಿ ಎ ಇಸ್ ದ ಇನ್ವರ್ಸ್ ಆಫ್ ದ ಮ್ಯಾಟ್ರಿಕ್ಸ್ ಬಿ ಆಗ್ತಾ ಇದೆ ಅಂದಾಗ ದೆನ್ ಬಿ ಎ ಇಸ್ ಈಕ್ವಲ್ಸ್ ಟು ಐ ಅನ್ನೋದನ್ನ ನಮಗೆ ಡೆಫಿನೇಷನ್ ಹೇಳ್ತಾ ಇತ್ತು ಹಾಗಾದ್ರೆ ಡೆಫಿನೇಷನ್ ಎಂತ ಅಂತ ಹೇಳೋದಾದ್ರೆ ಎ ಬಿ ಇಸ್ ಈಕ್ವಲ್ಸ್ ಟು ಬಿ ಎ ಇಸ್ ಈಕ್ವಲ್ಸ್ ಟು ಐ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಹಾಗಾದ್ರೆ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಇಫ್ ಎ ಇಸ್ ಈಕ್ವಲ್ಸ್ ಟು ಆಲ್ಫಾ ಬೀಟಾ ಗಾಮಾ ಮೈನಸ್ ಆಲ್ಫಾ ಇನ್ ಸಚ್ ದಟ್ ಎ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು ಐ ದೆನ್ ಆಪ್ಷನ್ಸ್ 1 plus alpha square beta gamma equals to 0 agata or 1 minus alpha square plus beta gamma equals to 0 agata or 1 minus alpha square minus beta gamma equals to 0 or 1 plus alpha square minus beta gamma equals to 0 agata namu ili check martta hogbeku hagadre avu kottiranta conditions na use martavana a square equals to what I hagadre ee a square na shift maadkondre enagutha hogutte a I minus a square is equals to 0 anta hogudalva hagadre ಇಲ್ಲಿ ಐ ಅಂದ್ರೆ ಏನಾಗುತ್ತೆ 1001 ಮೈನಸ್ ಎ ಸ್ಕ್ವೇರ್ ಅಂದ್ರೆ ನಮಗೇನಾಗುತ್ತೆ ಮೈನಸ್ ಆಲ್ ಮ್ಯಾಟ್ರಿಕ್ಸ್ ಎ ಇಂಟು ಮ್ಯಾಟ್ರಿಕ್ಸ್ ಎ ಹಾಗಾದ್ರೆ ಆಲ್ಫಾ ಬೀಟಾ ಗಾಮಾ ಮೈನಸ್ ಆಲ್ಫಾ ಇಂಟು ಆಲ್ಫಾ ಬೀಟಾ ಗಾಮಾ ಮೈನಸ್ ಆಲ್ಫಾ ಮಲ್ಟಿಪ್ಲೈ ಮಾಡ್ತಾ ಹೋಗೋಣ ಈಗ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ ಆಲ್ಫಾ ಇಂಟು ಆಲ್ಫಾ ಆಲ್ಫಾ ಸ್ಕ್ವೇರ್ ಬೀಟಾ ಇಂಟು ಗಾಮಾ
plus beta gamma alpha into alpha into beta alpha beta minus beta into alpha beta alpha अगर ये वैल्यू ना लगते जीरो आता है आगे गामा इनटू अल्फा अल्फा गामा माइनस अल्फा इनटू अल्फा गामा है अल्फा गामा अगेन ये वैल्यू तो ना जीरो आता है आगे गामा इनटू बीटा गामा बीटा प्लस अल्फा स्क्वायर अल्फा माइनस अल्फा इनटू अल्फा अल्फा स्क्वायर आता होता है आगे 1001 हियर अल्फा स्क्वायर प्लस बीटा गामा ये ऑप्शन है 1 माइनस अल्फा स्क्वायर प्लस बीटा गामा 1 माइनस अल्फा स्क्वायर प्लस बीटा गामा मतलब बीटा गामा इक्वल्स टू 0 आता माइनस ना मल्टीप्लाई ಮಾಡಿದಾಗ ಏನ ಆಗುತ್ತೆ अगेन माइनस ಬರ್ತಾ ಇರುತ್ತೆ ಹಾಗಾದ್ರೆ ಆಪ್ಷನ್ ಯಾವ ಆಗ್ತಾ ಇರುತ್ತೆ 1 माइनस अल्फा स्क्वायर बीटा गामा इक्वल्स टू 0 ಆಗದು ऑप्शन सी मात्र आगे 1 माइनस अल्फा स्क्वायर माइनस बीटा गामा इक्वल्स टू 0 0 इक्वल्स टू 0 0 माइनस 0 इक्वल्स टू 0 1 माइनस अल्फा सॉरी गामा बीटा माइनस अल्फा स्क्वायर आगता होते हैं ऑप्शन सी इज द करेक्ट ऑप्शन आगता होते हैं सिंपल ए स्क्वायर इक्वल्स टू आई कोट्टिद्दाने ए स्क्वायर ना शिफ्ट मारता इदीनि शिफ्ट मारदाग आई माइनस ए स्क्वायर इज इक्वल्स टू 0 आगता होते हैं मैट्रिक्स ए स्क्वायर कोट्टिद्दाने हागाद्रे मैट्रिक्स ए कोट्टिद्दाने अदन्न नावु मैट्रिक्स ए स्क्वायर माड्कोंड्रे अंद्रे मैट्रिक्स ए इंटू मैट्रिक्स ए ना मल्टीप्लाई माड्कोंडाग नमगे अल्फा स्क्वायर प्लस बीटा गामा अल्फा बीटा माइनस बीटा अल्फा अल्फा गामा माइनस अल्फा गामा अल्फा गामा बीटा प्लस अल्फा स्क्वायर बर्ता इदे ईगा ई मैट्रिक्स अंद्रे नमगे गोत्तिदे 1001 अंत सब्स्टिट्यूट माड्ता इदीनि 1001 माइनस अल्फा स्क्वायर प्लस बीटा गामा माइनस ना मल्टीप्लाई ಮಾಡ್ಕೊಂಡಾಗ 1 माइनस अल्फा स्क्वायर माइनस बीटा गामा 0 माइनस 0 विल बी इक्वल्स टू 0 ಆಗುತ್ತೆ अगेन 0 माइनस 0 इक्वल्स टू 0 ಆಗುತ್ತೆ 1 माइनस अल्फा सॉरी गामा बीटा माइनस अल्फा स्क्वायर ಇದೆ ಈ ಮೈನಸ್ ನ ಮಲ್ಟಿಪ್ಲೈ ಮಾಡಿದ್ರೆ 1 माइनस अल्फा स्क्वायर माइनस बीटा गामा ಬರುತ್ತೆ ಹಾಗಾದ್ರೆ ಆಪ್ಷನ್ ಸಿ ಇಸ್ ದ ಕರೆಕ್ಟ್ ಆಪ್ಷನ್ ಆಗ್ತಾ ಇದೆ ಗೊತ್ತಾಯ್ತಲ್ವಾ ಹಾಗಾದ್ರೆ ನೆಕ್ಸ್ಟ್ ಕ್ವೆಶ್ಚನ್ ನೋಡೋದಾದ್ರೆ ಇಫ್ ಎ ಇಸ್ ಎ ಮ್ಯಾಟ್ರಿಕ್ಸ್ स्क्वायर मैट्रिक्स सच दैट ए स्क्वायर इज इक्वल्स टू ए ए इज ए स्क्वायर मैट्रिक्स ए स्क्वायर इज इक्वल्स टू ए कोट्टा इदे हागे आई प्लस ए क्यू आई प्लस ए होल क्यू माइनस सेवन ए इक्वल्स टू ए आगता आई माइनस ए आगता आई इज इक्वल्स टू आगता थ्री आगता ना नावी चेक माड्ता होगबेकु हागाद्रे कोट्टिरो मैट्रिक्स अल्ली कंडीशन्स एनित्तु ए स्क्वायर इज इक्वल्स टू ए and a is also a square matrix a square matrix ಅಂತಂದ್ರೆ i ಕೂಡ ನಮಗೆ ಇಲ್ಲಿ square matrix ಆಗಿರಬೇಕು ಹಾಗಾದ್ರೆ i plus a ಏನಂತಾ ಇದೆ ಇಲ್ಲಿ i plus a ಹೋಲ್ ಟು ನಾವು i plus a into i plus a into i plus a ಬರ್ತಬಲ್ಲ ಹಾಗಾದ್ರೆ ಫಸ್ಟ್ ನಾವು square ಮಾತ್ರ ಫೈಂಡ್ ಔಟ್ ಮಾಡೋಣ ಆಮೇಲೆ i plus a ನ ಮಲ್ಟಿಪ್ಲೈ ಮಾಡ್ತಾ ಹೋಗೋಣ ಹಾಗಾದ್ರೆ i plus a i plus a into i plus a i into i i square i into a plus ai a into i plus ai a into a plus a square now i square andre matrix identity matrix se gottagutte a into i andre matrix a into i andre again matrix a square andre value kodida a kodida alla adu substitute madkotta idini ili i plus 3a bartta ide i plus a whole square na value bartta ide ili i plus a whole square na value i plus 3a bartta ide hagadre i plus 3a jothege navu ili again i plus a na multiply madidre i plus a 3a jothege i plus 3a na multiply madkondre en barutha nortta hogana i into i i square i into 3a 3ai plus a into i ai plus a into 3a 3a square halwa agadre i square na value i 3a i na value 3a ia i na value a 3a square na value 3a yakandre a square plus a substitute martini ena substitute martini agadre i plus 7a agta hogutte 3a plus 3a 6a 6a plus a 7a agadre i plus a whole cube na value eshtu aitu 7a minus
सेवन ए इक्वल्स टू ऐन आगता है जीरो जीरो आगता आई प्लस सेवन ए माइनस सेवन ए प्लस ए सेवन ए माइनस सेवन ए कैंसल रिमाइंडिंग टर्म इज आइडेंटिटी मैट्रिक्स ओनली हागे ऑप्शन याद आगता है ऑप्शन सी इज द करेक्ट ऑप्शन आगता होता है गोतल फर्स्ट ई प्लस ए इंटू ई प्लस ए मैं ई प्लस ए होल स्क्वेर सकते अगेन मल्टिप्लाई आगे ई प्लस ए वि गेट ई प्लस ए होल स्क्वेर द वैल्यू ई प्लस थ्री एक्तु देन वि कैन मल्टिप्लाई आगे ई प्लस ए वि गेट द वैल्यू ई प्लस सेवन ए नाव सब्स्टिट्यूट दिस वैल्यू टू द ई प्लस ए होल क्यूब प्लेस सब्स्टिट्यूट सो सब्स्टिट्यूट ई प्लस सेवन ए माइनस सेवन ए प्लस सेवन ए माइनस सेवन ए गेट कैंसल द रिमेनिंग टर्म इज द ई therefore the option is C is a correct option sakta hogutte agar next question madodre 26 alli the inverse of the matrix -1 0 3 is option E option A agutta option B agutta option C option D agutta antu navu illi check martta hogutte avaru kelthiru this question ಕೊಟ್ಟಿರೋಂಥ ಮ್ಯಾಟ್ರಿಕ್ಸ್ ನ ಇನ್ವರ್ಸ್ ಫೈಂಡ್ ಔಟ್ ಮಾಡಬೇಕು ಕೊಟ್ಟಿರೋಂಥ ಮ್ಯಾಟ್ರಿಕ್ಸ್ ನ ಇನ್ವರ್ಸ್ ಫೈಂಡ್ ಔಟ್ ಮಾಡಬೇಕು ಅಂದ್ರೆ ನಮಗೆ ಎ ಬಿ ಇಸ್ ಈಕ್ವಲ್ಸ್ ಟು ಏನಾಗಿರಬೇಕು ಐ ಆಗಿರಬೇಕು ಆ ಬಿ ಎ ಇಸ್ ಈಕ್ವಲ್ಸ್ ಟು ಏನಾಗಿರಬೇಕು ಐ ಆಗಿರಬೇಕು ಈ ಮ್ಯಾಟ್ರಿಕ್ಸ್ ನ ಎ ಅಂತ ಕಾಲ್ ಮಾಡ್ಕೊಳ್ಳಿ ಅಥವಾ ಬಿ ಅಂತ ಕಾಲ್ ಮಾಡ್ಕೊಳ್ಳಿ ಮ್ಯಾಟ್ರಿಕ್ಸ್ ಎ ಆಗಿತ್ತು ಅಂದ್ರೆ ಇಲ್ಲಿ ಕೊಟ್ಟಿರೋಂಥ ಯಾವ್ದಾದ್ರು ಒಂದು ಮ್ಯಾಟ್ರಿಕ್ಸ್ ಬಿ ಆಗಿರುತ್ತೆ ಯಾಕೆಂದ್ರೆ ಬಿ ಇಸ್ ದ ಇನ್ವರ್ಸ್ ಆಫ್ ಎ ಆರ್ ಈ ಮ್ಯಾಟ್ರಿಕ್ಸ್ ನ ಬಿ ಅಂತ ತಗೊಂಡ್ರಿ ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಮ್ಯಾಟ್ರಿಕ್ಸ್ ಏನಾಗಿರುತ್ತೆ ಯಾವ್ದಾದ್ರು ಮ್ಯಾಟ್ರಿಕ್ಸ್ ಎ ಆಗಿರುತ್ತೆ ಹಾಗಾದ್ರೆ ಆ ಮ್ಯಾಟ್ರಿಕ್ಸ್ ನ ಏನಾಗಿರುತ್ತೆ ಎ ಇಸ್ ದ ಇನ್ವರ್ಸ್ ಆಫ್ ಬಿ ಆಗಿರುತ್ತೆ ಹಾಗಾದ್ರೆ ಮ್ಯಾಟ್ರಿಕ್ಸ್ ಎ ಮತ್ತೆ ಮ್ಯಾಟ್ರಿಕ್ಸ್ ಬಿ ನ ಮಲ್ಟಿಪ್ಲೈ ಮಾಡಿದಾಗ ನಮಗೆ ಏನ್ ಬರಬೇಕು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಬರಬೇಕು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಇನ್ 3 ಕ್ರಾಸ್ 3 ಅಂದ್ರೆ ಏನಾಗಿರುತ್ತೆ 1 0 0 0 1 0 0 0 1 ಬರಬೇಕಲ್ವಾ ಹಾಗಾದ್ರೆ ಇಲ್ಲಿ ಕೊಟ್ಟಿರುವಂತ ಆಪ್ಷನ್ಸ್ ಗಳನ್ನ ಚೆಕ್ ಮಾಡ್ಕೊಂಡು ಹೋದಾಗ ನಿಮಗೆ ಮ್ಯಾಟ್ರಿಕ್ಸ್ ಎ ಈ ಮ್ಯಾಟ್ರಿಕ್ಸ್ ನ ಮತ್ತೆ ಇಲ್ಲಿ ಕೊಟ್ಟಿರುವಂತ ಯಾವ್ದಾದ್ರು ಮ್ಯಾಟ್ರಿಕ್ಸ್ ಜೊತೆಗೆ ಮಲ್ಟಿಪ್ಲೈ ಮಾಡಿದಾಗ 1 0 0 0 1 0 0 0 1 ಆಪ್ಷನ್ಸ್ ಏನಾದ್ರೂ ಸ್ಯಾಟಿಸ್ಫೈಡ್ ಆಯ್ತು ಅಂದಾಗ ಆ ಆಪ್ಷನ್ಸ್ ನಿಮಗೆ ಕರೆಕ್ಟ್ ಆಗ್ತಾ ಹೋಗುತ್ತೆ ಹಾಗಾದ್ರೆ ಇನ್ವರ್ಸ್ ಆಫ್ ದ ಮ್ಯಾಟ್ರಿಕ್ಸ್ ನಮಗೆ ಗೊತ್ತಾಗುತ್ತೆ ಯಾವ್ದು ಅಂತಂದ್ರೆ ಆಪ್ಷನ್ ಬಿ ಇಸ್ ದ ಕರೆಕ್ಟ್ ಆಪ್ಷನ್ಸ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ 2 × 3 ಏನಾಗುತ್ತೆ 2 3 = 6 ಹೌದಲ್ಲ 2 3 = 6 ಪ್ಲಸ್ 5 × −1 = −5 5 × 1 = +5 ಸಾರಿ 0 × 1 = 0 ಹಾಗೆ 2 × −15 − −30 5 × 6 + 30 0 × −5 = 0 ಹಾಗೆ 2 × 5 = 10 5 × −2 − 10 0 × 2 + 0 ನಾವು 6 − 5 = 1 −30 + 30 = 0 10 − 10 = 0 ಹಾಗಾದ್ರೆ ನೆಕ್ಸ್ಟ್ ಎಲಿಮೆಂಟ್ಸ್ ಗಳನ್ನ ಚೆಕ್ ಮಾಡ್ಕೊಳ್ಳೋದ್ರೆ 0 × −1 = 0 1 × 6 + 6 1 × −2 ಏನಾಗುತ್ತೆ ಚೆಕ್ ಮಾಡ್ಕೊಂಡು ಹೋಗೋಣ ಹೌದಲ್ವಾ ಚೆಕ್ ಮಾಡಿದಾಗ ನಿಮಗೆ ಆಪ್ಷನ್ ಬಿ ಇಸ್ ದ ಕರೆಕ್ಟ್ ಆಪ್ಷನ್ ಆಗ್ತಾ ಹೋಗುತ್ತೆ ನೋಡೋಣ 2 5 0 0 1 1 − 1 0 3 ಇಸ್ ಮಲ್ಟಿಪ್ಲೈಡ್ ವಿತ್ ಮ್ಯಾಟ್ರಿಕ್ಸ್ ಬಿ 3 − 15 − −1 6 − 2 1 − 5 2 ಎಸ್ ಮ್ಯಾಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕಾದ್ರೆ ಗೊತ್ತಾಯ್ತಲ್ಲ ರೋ ಬೈ ಕಾಲಮ್ 2 3 = 6 5 × −1 − 5 0 × 1 + 0 ಹಾಗೆ 2 × −15 − 30 5 6 + 30 0 × −5 = 0 2 5 = 10 5 × −2 − 10 0 × 2 = 0 0 × 3 = 0 1 × −1 − 1 1 × 1 + 1 0 × −15 = 0 1 × 6 + 6 1 × −5 − 5 0 × 5 = 0 1 × −2 − 2 1 × 2 + 2 Now there are last option last row −1 × 3 − 3 0 × −1 = 0 1 × 3 + 1 ಅಂತ ಹೋಗುತ್ತೆ ಹಾಗೆ −1 × 15 + 15
0 into 6 plus 0, 3 into minus 5, minus 15. Minus 1 into 5, minus 5, 1 into, sorry, 0 into minus 2, minus, sorry, 0 plus 0, 3 into 2, plus 6. Agar, ega, 6 minus 5 under value is 1. Minus 30 plus 30, 0. Plus 10 minus 10, 0. Minus 1 plus 1, 0. 6 minus 5, 1. Minus 2 plus 2, 0. Minus 3 plus 3, 0. 15 minus 15, 0. Minus 5 plus 6, 1. Agar, option B, correct options are there. Again, next question for another. If 3a plus 4b dash equals to 7 minus 10, 7, 0, 6, 31, and 2b minus 3a dash equals to minus 1, 18, 4, 0, minus 5, 7, then b is. ಯಾವ ಆಗ್ತಾ ಹೋಗ್ತಾ ಇದ್ರೆ ನಾವಿಲ್ಲಿ ಚೆಕ್ ಮಾಡ್ತಾ ಹೋಗ್ಬೇಕು. ಹಾಗಾದ್ರೆ ಇಲ್ಲಿ ಕೊಡ್ತಾ ಇದ್ದಾರೆ 3a ಪ್ಲಸ್ 4b ಡ್ಯಾಶ್. 3a ಪ್ಲಸ್ 4b ಡ್ಯಾಶ್ ಅಂದ್ರೆ 7 ಮೈನಸ್ 10 17, 0 6 31 ಅಂಡ್ ದಟ್ ಈಸ್ 3a ಪ್ಲಸ್ 4b ಡ್ಯಾಶ್ ಹೌದಲ್ವಾ. ಹಾಗೆ ಇನ್ನೊಂದು ಕೊಡ್ತಾ ಇದ್ದಾರೆ 2b ಮೈನಸ್ 3a ಡ್ಯಾಶ್ equals to